Yes. Okay. Greetings to you all in mighty and matchless name of our Lord and Savior Jesus Christ. ನಮಕರ್ತನಾದ ಯೇಸು ಕ್ರಿಸ್ತನ ಸರ್ವಶಕ್ತ ಮತ್ತು ಅದ್ಭುತವಾದಂತಹ ನಾಮದಲ್ಲಿ ನಿಮ್ಮೆಲ್ಲರನ್ನು ಸಹ ವಂದಿಸುವಂತವರಾಗಿದ್ದೇವೆ. Dear brothers and sisters, this is a great joy that we are introducing today online gospel ministries, gospel messages. ಈ ದಿನ ನಾವು ಆನ್ಲೈನ್ ಸುವಾರ್ತಾ ಸೇವೆಯಲ್ಲಿ ಸುವಾರ್ತಾ ಸಂದೇಶಗಳನ್ನ ಪರಿಚಯಿಸುವುದಕ್ಕೆ ನಾವು ಬಹಳ ಸಂತೋಷವುಳ್ಳವರಾಗಿದ್ದೇವೆ. My name is Johnson, Paluri Johnson. ಸಹೋದರ ಹೆಸರು ಪಲೂರಿ ಜಾನ್ಸನ್ ಎಂಬುದಾಗಿ. I am an evangelist serving in Pune, commanded by Dehu Road and Dapodi assemblies in Pune. ಅವರು ಪುಣೆಯಲ್ಲಿ ದೇವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ದೇಹ ರೋಡ್ ದಾಪೋಡಿ ಅಸೆಂಬ್ಲಿಯಿಂದ ಅವರು ಕಮೆಂಡ್ ಆಗಿದ್ದಾರೆ. And today, as we go ahead with this prayer meeting to launch the gospel messages, ಈ ದಿನ ಸುವಾರ್ತಾ ಸಂದೇಶಗಳನ್ನ ಬಿಡುಗಡೆ ಮಾಡುವಂತಹ ಈ ಒಂದು ಸಮಯದಲ್ಲಿ ಪ್ರಾರ್ಥನಾ ಕೂಟದಲ್ಲಿ I invite our dear uncle, brother Devanna, to begin this program with prayer. ಪ್ರಿಯ ಅಂಕಲ್ ಅವರಾದಂತಹ ಸಹೋದರ ದೇವಣ್ಣರವರು ಈ ಕೂಟವನ್ನ ಪ್ರಾರ್ಥನೆಯಿಂದ ಪ್ರಾರಂಭಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. Brother Devanna is elder of Dapodi and Dehurur assemblies in Pune. ಪುಣೆಯಲ್ಲಿ ಇರುವಂತಹ ದಾಪೋಡಿ ದೆಹರನ್ ಅಸೆಂಬ್ಲಿಯಲ್ಲಿ ಸಹೋದರ ದೇವಣ್ಣ ಅವರು ಸಭಾ ಹಿರಿಯರಾಗಿದ್ದಾರೆ. Over to you, uncle. ಸುನಾಯಿ ದೀರ ಹೇ ಜಿ ಅಂಕಲ್. ಎಸ್ आइए हम प्रार्थना करें. हमारे स्वर्गीय जीवित प्रभु परमेश्वर, हम तेरे चरण प्रकट कर तेरी आराधना, तेरी स्तुति, तेरी प्रशंसा करते हैं. स्तवन स्तुति के पात्र हमारे स्वर्गीय पिता, तुझे लाख लाख धन्यवाद करते हैं. कितना भला और कितना अच्छा परमेश्वर है, हमसे प्रेम करने वाला, दया करने वाला, अपार अनुग्रह करने वाला तू परमेश्वर है. धन्यवाद देते प्रभु परमेश्वर आज के इस सुंदर समय के लिए, तेरे अनुग्रह के सिंहासन के पास आकर प्रार्थना करने के लिए. तूने दिया हुआ जो कार्य है, वो कार्य जो है तेरे हाथ में सौंप कर प्रारंभ करने के लिए तूने अच्छा समय दिया. हृदय पूर्वक धन्यवाद स्तुति, तेरी अपार दया याद करते हुए कृपावंत परमेश्वर, जो सेवा तूने अपने बच्चों को सौंपा है और वो सेवा करने के लिए तू हमें आत्म प्रेरणा देकर चला रहा है, हृदय पूर्वक धन्यवाद स्तुति. तूने जो हमें महान उद्धार दिया है, उस पाप में जीवन से छुटकारा देकर हमें धन्य बनाया, तेरी संतान बनाए, तुझे अब्बा पिता करके पुकारने की योग्यता तूने दिया, और तेरी महान प्रेम का इसी तरह तेरे बच्चे होने की वजह से प्रचार करने के लिए, शुभ संदेश जो है विस्तारित करने के लिए तूने जो है हमें नियुक्त किया है, और ये कार्य करने के लिए तो हमें आत्म सहायता देकर आगे बढ़ा रहा है, हृदय पूर्वक धन्यवाद स्तुति करते हैं. सारे बातों में तेरे नाम को महिमा मिले, तेरे अपार प्रेम के लिए हम तुझे धन्यवाद देते हैं. इसलिए तेरी जिम्मेदारी निभाने के लिए तेरी दया की, तेरी सहायता की हमें आवश्यकता है. इसलिए आज तेरे चरणों के पास आकर हमारी विनम्रता की, दीनता की प्रार्थना है. ये जो हम प्रार्थना सभा शुरू कर रहे हैं, तेरी दया तेरी कृपा दृष्टि हो करके हमारी प्रार्थना है. और जहाँ दो या तीन मेरे नाम से इकट्ठे होते इनके बीच में मैं हूँ. प्रभु हमारे बीच में रहकर सारे बातों में सहायता दे, तेरे आधिपत्य के नीचे, तेरे अधिकार के नीचे चला, सारी बातों को अपने नियंत्रण में रख, और इस तरह जो कुछ कहना है, जो कुछ हमें करना है, तेरे पवित्र आत्मा की हमें सहायता मिले, विनम्रता की प्रार्थना है. इसलिए सारे सभा को तेरे हाथ में सौंप देते, सारे वातावरण से और इसी तरह इंटरनेट में कोई तकलीफ न हो, सारी स्पष्टता से हो. इसलिए गीत गाने वाले, संदेश देने वाले, भाषांतर करने वाले सारे परिजनों के लिए हम प्रार्थना करते हैं. सभी पर कृपा तेरी दया हो, हमारी प्रार्थना है. और आज का ये 2 मिनट का शुभ संदेश का जो हम प्रसारित के कल कल से होने वाला है, उस पर कृपा रहे और ये सेवा विस्तृत हो, बहुत सारे आत्माओं के पास पहुंचे, यीशु प्रभु तारणहार मुक्तिदाता करके स्वीकार करने वाले बने और अद्भुत कार्य हो जाए, विनम्रता की प्रार्थना है. इसलिए
इस सेवा में सहभाग जो पूरा टीम है उनके लिए हम विशेष करके प्रार्थना करते हैं। टीम पर पूरी कृपा तेरी दया दृष्टि हो और तेरे महिमा के लिए सब कुछ हो। हे प्रभु परमेश्वर, आप बड़े और हम घटे, ये प्रार्थना हमारे धन्य धारण हार प्यारे प्रभु यीशु मसीह के द्वारा मांगते पिता, आमीन। थैंक यू डियर अंकल। एज वी गो अहेड लेट अस लिसन टू अ सॉन्ग बाय ब्रदर सैमुअल देवकुमार हु इज फ्रॉम बेथेल असेंबली होस्कोटे बैंगलोर। ಹೊಸಕೋಟೆಯ ಬೆಂಗಳೂರಿನಲ್ಲಿರುವಂತಹ ಸಹೋದರ ಸ್ಯಾಮ್ಯುಲ್ ದೇವ್ ಕುಮಾರ್ ಬೆಥೆಲ್ ಅಸೆಂಬ್ಲಿ ಅವರಿಂದ ನಾವು ಒಂದು ಹಾಡುಗಳನ್ನು ಕೇಳಿಕೊಳ್ಳೋಣ. ಬ್ರದರ್ ಜೂನಿಯರ್, ಬ್ರದರ್ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆ. ಥ್ಯಾಂಕ್ ಯು, ಥ್ಯಾಂಕ್ ಯು ಬ್ರದರ್. Jai Ya Mele Nana Gaya
Thank you, dear brother. How wonderful it is to wait upon the Lord for His grace and for His mercies. ಹಾಡನ್ನು ಹಾಡಿದಂತ ಪ್ರಿಯ ಸಹೋದರರಿಗೆ ವಂದನೆಗಳು. ದೇವರ ಕರುಣೆಗೋಸ್ಕರವಾಗಿಯೂ ಮತ್ತು ದೇವರ ಕೃಪೆಗೋಸ್ಕರವಾಗಿಯೂ ಕಾಯುವಂತದ್ದು ಎಷ್ಟು ಅದ್ಭುತವಾದದ್ದಾಗಿದೆ. As we go ahead with our program, before we go into meditation of the word, I would request Brother Rachi to introduce the OGM, that is the ministry. Now, ದೇವರ ವಾಕ್ಯದ ಧ್ಯಾನಕ್ಕೋಸ್ಕರವಾಗಿ ಹೋಗುವುದಕ್ಕಿಂತ ಮುಂಚಿತವಾಗಿ ಸಹೋದರ ರಿಚಿ ಅವರು ಈ ಓಜಿಎಂ ಸೇವೆ ಕುರಿತಾಗಿ ಪರಿಚಯಿಸಬೇಕೆಂಬುದಾಗಿ ನಾನು ಕೇಳಿಕೊಳ್ಳುತ್ತೇನೆ. Brother, am I audible? Yes, yeah. Sir. Okay, thank you. Praise be to Lord, dear brethren. Priya sahodarare, kartanige stotra untagali. I would like to share this short introduction about how the Lord helped to launch the online gospel ministry. He online suvartha seviyanna ಕರ್ತನು ಹೇಗೆ ಇದನ್ನ ಲಾಂಚ್ ಮಾಡ್ಲಿಕ್ಕೆ ಆಗುವಂತೆ ಸಹಾಯ ಮಾಡಿದನೆ ಎಂಬುದಾಗಿ ನಾನು ಕ್ಲುಪ್ತವಾಗಿ ತಿಳಿಸ ಬಯಸುತ್ತೇನೆ. Ministry is always starts with one person, but the ministry grows with a teamwork. ಸೇವೆ ಯಾವಾಗಲೂ ಸಹ ಒಬ್ಬ ವ್ಯಕ್ತಿಯಿಂದ ಪ್ರಾರಂಭವಾಗಿ ಅದು ಒಂದು ತಂಡವಾಗಿ ಬೆಳೆಯುವಂತದ್ದಾಗಿದೆ. So I would like to share how the God led us to grow in this ministry. ಕರ್ತನು ಈ ಸೇವೆಯು ಹೇಗೆ ಬೆಳೆಯುತ್ತೆ ಎಂಬುದಾಗಿ ಕ್ಲುಪ್ತವಾಗಿ ಹಂಚಿದಕ್ಕೋಸ್ಕರವಾಗಿ ನಾನು ಇಷ್ಟಪಡುತ್ತೇನೆ. ಮೈ ಪ್ಯಾಟರ್ನಲ್ ಅಂಕಲ್ ಬ್ರದರ್ ದೇವಣ್ಣ ಹೂ ಡಿಡ್ ದಿ ಓಪನಿಂಗ್ ಪ್ರೇಯರ್ ಟುಡೇ ಈಸ್ ಮೈ ದಿ ಪ್ಯಾಟರ್ನಲ್ ಅಂಕಲ್. ನನ್ನ ಅಂಕಲ್ ಅವರಾದಂತಹ ಸಹೋದರ ದೇವಣ್ಣ ಅಂದ್ರೆ ಈಗ ಪ್ರಾರಂಭದ ಪ್ರಾರ್ಥನೆಯನ್ನು ಮಾಡಿದಂತಹ ಸಹೋದರ ದೇವಣ್ಣ ಅಂಕಲ್ ಅವರು. ಮೈ ಪ್ಯಾಟರ್ನಲ್ ಅಂಕಲ್ ಆಸ್ ವೆಲ್ ಆಸ್ ಆರ್ ಅಸೆಂಬ್ಲಿ ಎಲ್ಡರ್ also who always encourages personally me to grow in the Lord and to serve the Lord and to attend all the conferences and meetings of evangelists and elders. avaru nama doddappa saha agidare mattu hage nama sabeya hiriyaru saha agidare avaru yavagalu saha ella reetiyadantaha kootagalanna mattu sammelanagalanna mattu swartha kootagalanna ಭಾಗವಹಿಸುವುದಕ್ಕೋಸ್ಕರವಾಗಿ ನನ್ನನ್ನು ಪ್ರೋತ್ಸಾಹಿಸ್ತಾ ಇದ್ದವರು. ಆನ್ 25th March 2021 ದೇರ್ ವಾಸ್ ಅ ಮೀಟಿಂಗ್ ಆರ್ಗನೈಸ್ಡ್ ಬೈ ಮಿಷನ್ ಚಾಲೆಂಜ್ ಕಾನ್ಫರೆನ್ಸ್. ದ ಮೀಟಿಂಗ್ ವಾಸ್ ಕಾಲ್ಡ್ ಆಸ್ ಬ್ಲೆಸ್ ಮಹಾರಾಷ್ಟ್ರ. ಬ್ಲೆಸ್ ಮಹಾರಾಷ್ಟ್ರ ಅಥವಾ ಮಹಾರಾಷ್ಟ್ರವನ್ನು ಆಶೀರ್ವದಿಸು ಎಂಬುದಾಗಿರುವಂತಹ ಒಂದು ಸುವಾರ್ಥಿಕರ ಒಂದು ಸವಾಲಿನ ಸಮ್ಮೇಳನವು ಅದು ಆ ಮಾರ್ಚ್ 25, 2021 ಆಯೋಜಿಸಲ್ಪಟ್ಟಿತ್ತು. ಐ ಜಾಯಿನ್ ದಟ್ ಮೀಟಿಂಗ್ ಅಂಡ್ ಇನ್ ದಟ್ ಮೀಟಿಂಗ್ ದೇರ್ ವಾಸ್ ಅ ಪ್ರೆಸೆಂಟೇಷನ್ ಗಿವನ್ ಬೈ ಒನ್ ಗಾಡ್ ಸರ್ವೆಂಟ್ ಅಂಡ್ ಇನ್ ದಟ್ ಪ್ರೆಸೆಂಟೇಷನ್ ಇಟ್ ವಾಸ್ ಟೋಲ್ಡ್ ದಟ್ ಇನ್ ಮಹಾರಾಷ್ಟ್ರ ದೇರ್ ಆರ್ 43,711 ವಿಲೇಜಸ್ ವೇರ್ ದಿ ಗಾಸ್ಪಲ್ ಹ್ಯಾಸ್ ನಾಟ್ ಯಟ್ ರೀಚ್ಡ್. ಆ ಒಂದು ಸಭೆಯಲ್ಲಿ ಆ ಒಂದು ಕೂಟದಲ್ಲಿ ಪ್ರೆಸೆಂಟೇಷನ್ ಮಾಡುವಂತಹ ಒಬ್ಬ ಸಹೋದರರು ಈ ರೀತಿಯಾಗಿ ಅವರು ಪ್ರಸ್ತುತಪಡಿಸಿದರು. ಮಹಾರಾಷ್ಟ್ರದಲ್ಲಿ ಸುಮಾರು 43,000 ಚಿಲ್ಲರೆ ಹಳ್ಳಿಗಳಿವೆ ಮತ್ತು ಸ್ಥಳಗಳಿವೆ. ಅಲ್ಲಿ ಇನ್ನೂ ಸಹ ಸುವಾರ್ತೆಯು ತಲುಪಲ್ಪಡಲಿಲ್ಲ.
when that number I heard 43,711, it touched my heart. 43,711 ಎನ್ನುವಂತಹ ಈ ಸಂಖ್ಯೆಯನ್ನು ಕೇಳಿದಾಗ ಅದು ನಿಜವಾಗಿಯೂ ನನ್ನ ಹೃದಯವನ್ನು ಸ್ಪರ್ಶಿಸಿತು. Followed by that presentation, there was a message given by God's servant named as Suraj Namdar in that meeting. ಆ ಒಂದು ಕೂಟದಲ್ಲಿ ಈ ಒಂದು ಪ್ರೆಸೆಂಟೇಷನ್ ಅನ್ನು ಹಿಂಬಾಲಿಸಿ ಸೂರಜ್ ನಾಮದಾರ್ ಎನ್ನುವಂತಹ ದೇವರ ಸೇವಕರಿಂದ ಒಂದು ಸಂದೇಶವು ಸಹ ಕೊಡಲ್ಪಟ್ಟಿತು. He spoke through Isaiah chapter 6 verse 8. ಅವರು ಯೆಶಾಯನ ಗ್ರಂಥ 6ನೇ ಅಧ್ಯಾಯದ 8ನೇ ವಚನದಿಂದ ಅವರು ಮಾತನಾಡಿದರು. I will read that verse, Isaiah chapter 6 verse 8. ಯೆಶಾಯನ ಗ್ರಂಥ 6ನೇ ಅಧ್ಯಾಯದ 8ನೇ ವಚನವನ್ನು ನಾನು ಓದುತ್ತೇನೆ. Also I heard the voice of the Lord saying, whom shall I send and who will go for us? Then I said, here I am, send me. ಆಗ ಯಾವನನ್ನು ಕಳುಹಿಸಲಿ, ಯಾವನು ನಮಗೋಸ್ಕರ ಹೋಗುವನು ಎಂಬ ಕರ್ತನ ನುಡಿಯನ್ನು ಕೇಳಿ, ಇಗೋ ನಾನಿದ್ದೇನೆ, ನನ್ನನ್ನು ಕಳುಹಿಸು ಅಂದನು. Here it was as if the Lord is interacting with me and I was giving response to the Lord that, Lord, here I am, send me. ಆ ಸಮಯದಲ್ಲಿ ಕರ್ತನು ತಾನೇ ನನ್ನೊಟ್ಟಿಗೆ ಮಾತನಾಡುತ್ತಾ ಇದ್ದಾನೆ, ನನ್ನೊಟ್ಟಿಗೆ ಮಧ್ಯವರ್ತಿ ಕಳಿಸ್ತಾ ಇದ್ದಾನೆ ಎಂಬುದಾಗಿ ನನಗೆ ಅನ್ನಿಸಿ, ಕರ್ತನೇ ಇಗೋ ಇದ್ದೇನೆ, ನನ್ನನ್ನು ಕಳುಹಿಸಿ ಎಂಬುದಾಗಿ ನಾನು ಹೇಳಿದನು. And Lord gave me the burden to work for the 5 districts of Maharashtra where gospel is not reached. One of them was Nanded district. ಆ ಸಮಯದಲ್ಲಿ ಮಹಾರಾಷ್ಟ್ರದಲ್ಲಿ 5 ಜಿಲ್ಲೆಗಳಿಗೋಸ್ಕರವಾಗಿ ಸುವಾರ್ತೆ ತಲುಪಲ್ಪಡದೇ ಇರುವಂತಹ 5 ಜಿಲ್ಲೆಗಳಿಗೆ ನಾನು ಸುವಾರ್ತೆಯನ್ನು ತಲುಪಿಸಬೇಕೆಂಬಂತಹ ಒಂದು ಭಾರವನ್ನ ಕರ್ತನು ಕೊಟ್ಟನು. ಆ 5 ಜಿಲ್ಲೆಗಳಲ್ಲಿ ನಾಂದೇಡ್ ಎನ್ನುವಂತಹ ಒಂದು ಜಿಲ್ಲೆಯು ಸಹ ಆಗಿದೆ. By God's grace, I got the names of those 5 villages out of that 43,711 villages. ಆ ಸಮಯದಲ್ಲಿ 43,711 ಹಳ್ಳಿಗಳಿಂದ ಆ ಮಹಾರಾಷ್ಟ್ರದಲ್ಲಿ ಇರುವಂತಹ ಈ 5 ಜಿಲ್ಲೆಗಳ ಹಳ್ಳಿಗಳನ್ನು ನಾನು ಹೆಸರಿಸಿದನು. Prayerfully I started working on it. ಪ್ರಾರ್ಥನಾ ಪೂರ್ವಕವಾಗಿ ಅದಕ್ಕೋಸ್ಕರವಾಗಿ ನಾನು ಕಾರ್ಯಮುಖನಾದನು. It was God's grace that I got sufficient data of various professionals through internet of the Nanded district. Nanded jilleya vivida moolagalinda mattu antarjaladinda adakke bekaadantaha mahitiyannu saha nanu sangrahisidenu. On 26th March 2021 I first created a WhatsApp group where I started sharing the word of God. ಮಾರ್ಚ್ 26, 2021 ಇಸ್ವಿಯಲ್ಲಿ ನಾನು ಒಂದು ವಾಟ್ಸ್ಆಪ್ ಗ್ರೂಪ್ ಅನ್ನ ನಾನು ಕ್ರಿಯೇಟ್ ಮಾಡಿ ಅದರ ಮುಖಾಂತರವಾಗಿ ಸುವಾರ್ತೆಯನ್ನು ಸಾರುವುದಕ್ಕೆ ಪ್ರಾರಂಭಿಸಿದನು. And from 3rd April onwards I started sharing the text messages of Bible to those groups. ಅನಂತರದಲ್ಲಿ ಆ ಒಂದು ಗುಂಪಿನಲ್ಲಿ ವಾಟ್ಸ್ಆಪ್ ಗುಂಪಿನಲ್ಲಿ ಈ ಒಂದು ಟೆಕ್ಸ್ಟ್ ಮೆಸೇಜ್ ಅಥವಾ ಆ ಅಕ್ಷರದ ಸಂದೇಶವನ್ನ ನಾನು ಬರೀಲಿಕ್ಕೆ ಪ್ರಾರಂಭಿಸಿದನು. Then Lord gave me a thought to share the, instead of text messages, to share the 2 minutes audio gospel messages for which I needed a good brother in Christ who can record for me in Marathi language. ಆ ಸಮಯದಲ್ಲಿ ಕರ್ತನು ಈ ಟೆಕ್ಸ್ಟ್ ಮೆಸೇಜ್ಗೆ ಬದಲಾಗಿ ಈ ಒಂದು ಧ್ವನಿ ಮುದ್ರಣ ಅಥವಾ ವಾಯ್ಸ್ ಮೆಸೇಜ್ ಅನ್ನ ಮಾಡ್ಬೇಕೆಂಬಂತ ಒಂದು ಭಾರವನ್ನ ಕರ್ತನು ಕೊಟ್ಟನು. ಆ ಸಮಯದಲ್ಲಿ ನನಗೆ ಕರ್ತನಲ್ಲಿ ಪ್ರಿಯ ಸಹೋದರರು ಯಾರಾದ್ರೊಬ್ಬರು ಆ ಒಂದು ಸಂದೇಶಗಳನ್ನ ಮರಾಠಿ ಭಾಷೆಯಲ್ಲಿ ಆ ಧ್ವನಿ ಮುದ್ರಣ ಮಾಡುವಂತ ಒಬ್ಬ ಸಹೋದರ ಅವಶ್ಯಕತೆ ಇತ್ತು. I got the reference of brother Reverend De Silva who is working in Aurangabad with reference to one God servant for recording the audio messages in Marathi language.
मराठी ಭಾಷೆಯಲ್ಲಿ ಆ ಒಂದು ಆಡಿಯೋ ಅಥವಾ ಧ್ವನಿ ಮುದ್ರಣವನ್ನು ಮಾಡುವಂತಹ ದೇವರ ಸಹೋದರರು ಸಹೋದರ ರವೆಲ್ ಡಿಸಲ್ವಾ ಅವರ ಒಂದು ಪರಿಚಯ ಒಬ್ಬ ದೇವರ ಸೇವಕರ ಮುಖಾಂತರವಾಗಿ ನನಗೆ ಆಯಿತು From 9th May onward, I started sharing that audio messages which was recorded by Brother Revel, and I started sharing in Nanded group as well as other groups also. May 9th tarikhininda nanu aa ondu record adantha athava dhwani mudritavadantha aa ondu sandeshagalanna Nanded nalliyo matte bere aa ondu group galalli saha nanu anchuta bandenu. Later we converted that audio messages into banner and we named that banner as Swartha for Marathi and we started sharing that audio visual banner aa samayadalli ondu banner anna saha naavu srushtisidevu adu hegittandre marathi goskri marathi garigoskaravagiruvantaha ondu swarthe ennuvantaha ondu banner anna naavu mudrisidevu So from 1st June onwards, we started sharing audio-visual messages of Swartha, and from 15th June onwards, we started sharing Hindi translation messages of Swartha, which was translated by Brother Johnson. ಸಮಯದಲ್ಲಿ ಜೂನ್ ಒಂದನೇ ತಾರೀಕಿನಿಂದ ಆ ಒಂದು ಸಂದೇಶಗಳನ್ನು ನಾವು ಪ್ರಸಾರ ಮಾಡ್ತಾ ಇದ್ವಿ ಮತ್ತು ಜೂನ್ 15ನೇ ತಾರೀಕಿನಿಂದ ಆ ಸಂದೇಶಗಳನ್ನ ಹಿಂದಿ ಭಾಷೆಯಲ್ಲಿ ಸಹ ಅದು ಭಾಷಾಂತರಿಸಲ್ಪಟ್ಟಿತ್ತು ಸೊ ಮರಾಠಿ ಬ್ಯಾನರ್ ನೇಮ್ ವಾಸ್ ಕಾಲ್ಡ್ ಆಸ್ ಸ್ವಾರ್ಥ ಅಂಡ್ ಹಿಂದಿ ಬ್ಯಾನರ್ ನೇಮ್ ವಾಸ್ ಕಾಲ್ಡ್ ಆಸ್ ಸುಸಮಾಚಾರ್ ಇನ್ ದಿಸ್ ವೇ ವಿ ಸ್ಟಾರ್ಟೆಡ್ ಸರ್ಕ್ಯುಲೇಟಿಂಗ್ ಫಾರ್ ಅರೌಂಡ್ 15 ಟು 20 ಡೇಸ್ ಮರಾಠಿ ಭಾಷೆಯಲ್ಲಿ ಸ್ವಾರ್ಥ ಎಂಬುದಾಗಿ ಮತ್ತು ಹಿಂದಿ ಭಾಷೆಯಲ್ಲಿ ಸುಸಮಾಚಾರ ಎಂಬುದಾಗಿರುವಂತಹ ಈ ಬ್ಯಾನರ್ ಗಳನ್ನ ಸುಮಾರು 15-20 ದಿನಗಳ ಕಾಲ ನಾವು ಪ್ರಸಾರ ಮಾಡುತ್ತಾ ಬಂದೆವು ಗಾಡ್ ಕೀಪ್ ಆನ್ ಗೈಡಿಂಗ್ ಗೈಡಿಂಗ್ ಅಸ್ ಟು ಡೆವಲಪ್ ಇನ್ ದಿಸ್ ಮಿನಿಸ್ಟ್ರಿ ಅಂಡ್ ವಿ ಸ್ಟಾರ್ಟೆಡ್ ಗಾಡ್ ಗೇವ್ ಅಸ್ ಅ ಥಾಟ್ ಟು ಟ್ರಾನ್ಸ್ಲೇಟ್ ಇನ್ ವೇರಿಯಸ್ ಅದರ್ ಲ್ಯಾಂಗ್ವೇಜಸ್ ಆಲ್ಸೋ ಈ ಸಮಯದಲ್ಲಿ ದೇವರು ನಮಗೆ ಬೇರೆ ಬೇರೆ ಭಾಷೆಗಳಲ್ಲಿ ಸಹ ಭಾಷಾಂತರ ಮಾಡಿ ಆ ಒಂದು ಸ್ಥಳಗಳಲ್ಲಿ ನಾವು ಪ್ರಸಾರ ಮಾಡಬೇಕೆಂಬಂತಹ ಭಾರವನ್ನು ಕಟ್ಟಿಕೊಟ್ಟನು ಅನಂತರದಲ್ಲಿ ನಾವು ಬೇರೆ ಬೇರೆ ಭಾಷೆಗಳಿಗೂ ಸಹ ನಾವು ಭಾಷಾಂತರ ಮಾಡುತ್ತಾ ಬಂದೆವು As per God's guidance, I spoke to various brothers for translations of other languages, and some brothers accepted to involve themselves personally, and some brothers gave the good references for the translation of various languages. ಆ ಸಮಯದಲ್ಲಿ ನಾನು ಬೇರೆ ಬೇರೆ ಸಹೋದರರನ್ನ ಭಾಷಾಂತರಕ್ಕೋಸ್ಕರವಾಗಿ ನಾನು ಸಂಪರ್ಕಿಸಿದಂತಹ ಸಮಯದಲ್ಲಿ ಅನೇಕರು ಬಹಳ ಸಂತೋಷವಾಗಿ ಈ ಒಂದು ಭಾಷಾಂತರದ ಸೇವೆಗೋಸ್ಕರವಾಗಿ ಅವರು ಒಪ್ಪಿಕೊಂಡ್ರು ಇನ್ ದಿಸ್ ವೇ ಆನ್ಲೈನ್ ಗಾಸ್ಪೆಲ್ ಮಿನಿಸ್ಟ್ರಿ ವಾಸ್ ಫಾರ್ಮ್ಡ್ ಅಂಡ್ ಬೈ ಗಾಡ್ಸ್ ಗ್ರೇಸ್ ಟುಡೇ ವಿ ಆರ್ ಟ್ರಾನ್ಸ್ಲೇಟಿಂಗ್ ಇನ್ ಮೋರ್ ದನ್ 9-10 ಲ್ಯಾಂಗ್ವೇಜಸ್ ಈ ರೀತಿಯಾಗಿ ಈ ಆನ್ಲೈನ್ ಗಾಸ್ಪೆಲ್ ಮಿನಿಸ್ಟ್ರೀಸ್ ಈ ಒಂದು ಸೇವೆಯನ್ನ ಕರ್ತನು ಮುಂದುವರಿಸಿಕೊಂಡು ಬರ್ತಾ ಇದ್ದಾನೆ ಈಗಾಗಲೇ ನಾವು ಸುಮಾರು 9-10 ಭಾಷೆಗಳಲ್ಲಿ ಭಾಷಾಂತರ ಮಾಡ್ತಾ ಇದ್ದೇವೆ ಸಿನ್ಸ್ ಲಾಸ್ಟ್ 4 ಮಂಡೇಸ್ ವಿ ಆರ್ ಕಂಟಿನ್ಯೂಸ್ಲಿ ಲಾಂಚಿಂಗ್ ವೇರಿಯಸ್ ಲ್ಯಾಂಗ್ವೇಜಸ್ ಲೈಕ್ ಪಂಜಾಬಿ ತಮಿಳ್ ಮಲಯಾಳಂ ಅಂಡ್ ಟುಡೇ ವಿ ಆರ್ ಲಾಂಚಿಂಗ್ ಕನ್ನಡ ಲ್ಯಾಂಗ್ವೇಜ್ ಓನ್ಲಿ ಬೈ ದಿ ಗ್ರೇಸ್ ಆಫ್ ಗಾಡ್ ಕಳೆದ 4 ಸೋಮವಾರಗಳಿಂದ ಪಂಜಾಬಿ ತಮಿಳ್ ಮಲಯಾಳಂ ಈ ದಿನ ಕನ್ನಡ ಈ ರೀತಿಯಾಗಿ ಈ ಒಂದು ಕಾರ್ಯಕ್ರಮಗಳನ್ನ ನಾವು ಬಿಡುಗಡೆ ಮಾಡುವಂತೆ ಕರ್ತನ ಕೃಪೆ ಕೊಟ್ಟಿದ್ದಾನೆ ಸೊ ಐ ಥ್ಯಾಂಕ್ ಮೈ ಲಾರ್ಡ್ ದ ಗುಡ್ ಗಾಡ್ ಅಂಡ್ ದಿ ಲವಿಂಗ್ ಲಾರ್ಡ್ ಫಾರ್ ಹಿಸ್ ಕಾನ್ಸ್ಟೆಂಟ್ ಬ್ಲೆಸ್ಸಿಂಗ್ ಅಂಡ್ ಗೈಡೆನ್ಸ್ ಇನ್ ದಿಸ್ ಮಿನಿಸ್ಟ್ರಿ ಈ ಸೇವೆಯಲ್ಲಿ ಕರ್ತನು ತಾನೇ ತನ್ನ ನಿರಂತರವಾದಂತಹ ಕೃಪೆಯನ್ನ ಮತ್ತು ತನ್ನ ನಡೆಸುವಿಕೆಯನ್ನ ಕೊಟ್ಟದಕ್ಕೋಸ್ಕರವಾಗಿ ನಾನು ನನ್ನ ಒಳ್ಳೆಯ ದೇವರಿಗೆ ಕೃತಜ್ಞತೆಯನ್ನು ತಿಳಿಸುವಂತವನಾಗಿದ್ದೇನೆ I thank our assembly elders and brethren who constantly pray for us for the online gospel ministry and all the team members the online gospel ministry gostravagi mattella tandada sadasyaru gostravagi prarthane maduttaa iruvanta nammella sabaya hiriyarigaligu mattu sabha aa sadasyarigu saha nanu hrudayapurvakavadantaha vandanegalannu tilisuvantavanagiddene last but not the least I would like to thank
to all the team members of the OGM who are taking lot of effort day and night. They are working for the ministry. So I'm really thankful to God for giving us good brothers for this ministry. All glory and praise be to our Lord. Amen. ಕೊನೆಯದಾಗಿ ತಂಡದ ಎಲ್ಲಾ ಸದಸ್ಯರಿಗೂ ಬಹಳ ಪರಿಶ್ರಮವನ್ನು ತೆಗೆದುಕೊಂಡು ಈ ಸೇವೆಯಲ್ಲಿ ನನಗೆ ಸಹಾಯ ಮಾಡ್ತಾ ಇರುವಂತ ಎಲ್ಲಾ ಸದಸ್ಯರಿಗೂ ನಾನು ವಂದನೆಗಳನ್ನು ತಿಳಿಸುತ್ತಾ ಎಲ್ಲಾ ಮಹಿಮೆಯನ್ನ ಎಲ್ಲಾ ಸ್ತುತಿಗಳನ್ನ ಕರ್ತನಿಗೆ ಸಲ್ಲಲಿ ಎಂಬುದಾಗಿ ನಾನು ಬಯಸ್ತೇನೆ. Dear ones, as we go ahead with the program, let us turn towards our scriptures, Bible, to have a meditation from the word and go ahead with the launching program. ಈ ಒಂದು ಸಮಯದಲ್ಲಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಹೋಗ್ತಾ ಇರುವಾಗ ನಮ್ಮ ಸ್ತುತಿ ವೇದಗಳನ್ನ ಸ್ವಲ್ಪ ಹೊತ್ತಿನ ಧ್ಯಾನಕ್ಕೋಸ್ಕರವಾಗಿ ನಾವು ತಿಳಿಸೋಣ. Before we go into the word, let us have a word of prayer. ನಾವು ದೇವರ ವಾಕ್ಯದ ಸಂದೇಶಕ್ಕೆ ಹೋಗುವುದಕ್ಕಿಂತ ಮುಂಚಿತವಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. Gracious Heavenly Father, we thank you, Lord, for this wonderful day that you have given us. We thank you the wonderful way you have been using online gospel ministry to spread the gospel words to those short 2-minute gospel messages. As we have come here together, assembled to launch the first episode of gospel messages in Kannada, we look unto you, Father, and seek your guidance through scriptures. Lead us and guide us, help us to understand our motive and the way we need to work. Help us and guide us. In mighty and matchless name of our Lord and Savior Jesus, we pray. Amen. Dear ones, let us turn our scriptures to 1 Corinthians chapter 9. From verse 19 to verse 23. I request Brother Junior Jairaj to read the verses. ನಾನು ಎಲ್ಲಾ ವಿಷಯದಲ್ಲಿ ಸ್ವತಂತ್ರನಾಗಿದ್ದರೂ ಹೆಚ್ಚು ಜನರನ್ನು ಸಂಪಾದಿಸಿಕೊಳ್ಳಬೇಕೆಂದು ನನ್ನನ್ನು ಎಲ್ಲರಿಗೂ ಅಧೀನ ಮಾಡಿದೆನು. ಯಹೂದಿಯರನ್ನು ಸಂಪಾದಿಸಿಕೊಳ್ಳುವುದಕ್ಕೆ ಯಹೂದಿಯರಿಗೆ ಯಹೂದ್ಯನಂತಾದೆನು. ನಾನು ನಿಯಮಗಳಿಗೆ ಅಧೀನದವನಲ್ಲದಿದ್ದರೂ ನಿಯಮಗಳಿಗೆ ಅಧೀನರಾದವರನ್ನ ಸಂಪಾದಿಸಿಕೊಳ್ಳುವುದಕ್ಕಾಗಿ ಅವರಿಗಾಗಿ ನಿಯಮಗಳಿಗೆ ಅಧೀನನಂತ ಆದಂತಾದೆನು. ನಾನು ದೇವರ ನೇಮವಿಲ್ಲದವನಲ್ಲ, ಕ್ರಿಸ್ತನ ನೇಮಕ್ಕೊಳಗಾದವನೇ. ಆದರೂ ನಿಯಮವಿಲ್ಲದವರನ್ನ ಸಂಪಾದಿಸಿಕೊಳ್ಳುವುದಕ್ಕಾಗಿ ಅವರಿಗೆ ನಿಯಮವಿಲ್ಲದವನಂತಾದೆನು. ಬಲವಿಲ್ಲದವರನ್ನು ಸಂಪಾದಿಸುವುದಕ್ಕೆ ಅವರಿಗಾಗಿ ಬಲವಿಲ್ಲದವನಾದನು. ಯಾವ ವಿಧದಲ್ಲಿಯಾದರೂ ಕೆಲವರನ್ನು ರಕ್ಷಿಸಬೇಕೆಂದು ಯಾರಿಗೆ ಎಂಥವನಾಗಿರಬೇಕೋ ಅಂಥವನಾಗಿದ್ದೇನೆ. ನಾನು ಇತರರ ಸಂಗಡ ಸುವಾರ್ತೆಯ ಫಲದಲ್ಲಿ ಪಾಲುಗಾರನಾಗಬೇಕೆಂದು ಇದೆಲ್ಲವನ್ನು ಸುವಾರ್ತೆಗೋಸ್ಕರವೇ ಮಾಡುತ್ತೇನೆ. Whatever Paul has written, he has written by the inspiration of Holy Spirit. ಪೌಲನು ಇಲ್ಲಿ ಏನೇ ಬರೆದಿದ್ದರೂ ಸಹ ಅದನ್ನ ಪರಿಶುದ್ಧಾತ್ಮನ ಪ್ರೇರೇಪಣೆಯಿಂದಲೇ ಬರೆದಂತವನಾಗಿದ್ದಾನೆ. He gives a snapshot of how he does the work. ಇಲ್ಲಿ ಅವನು ಹೇಗೆ ಕೆಲಸವನ್ನು ಮಾಡುತ್ತಾನೆ ಎಂಬುದಾಗಿರುವಂತಹ ಒಂದು ಕ್ಲುಪ್ತತೆಯನ್ನು ಕೊಡುತ್ತಾನೆ. How he goes out to reach out to unsaved so that he may win them for the Lord. ರಕ್ಷಿಸಲ್ಪಡದೆ ಇರುವಂತವರನ್ನ ಸಂಧಿಸುವುದಕ್ಕೋಸ್ಕರವಾಗಿ ಮತ್ತು ಅವರನ್ನು ಗೆಲ್ಲುವುದಕ್ಕೋಸ್ಕರವಾಗಿ ಅವನು ಹೇಗೆ ಹೋಗ್ತಾನೆ ಎಂಬುದಾಗಿ ಇಲ್ಲಿ ನಾವು ನೋಡುತ್ತೇವೆ. As we read verse 19, we see that he says, I be free from all men, yet I have made myself servant unto all. ಇಲ್ಲಿ ನಾವು ನೋಡ್ತೇವೆ 19 ನಾನು ಎಲ್ಲಾ ವಿಷಯದಲ್ಲಿ ಸ್ವತಂತ್ರನಾಗಿದ್ದರು ಹೆಚ್ಚು ಜನರನ್ನು ಸಂಪಾದಿಸಿಕೊಳ್ಳಬೇಕೆಂದು ನಾನು ನನ್ನನ್ನು ಎಲ್ಲರಿಗೂ ಅಧೀನ ಮಾಡಿದನು. He is a free man. ಅವನು ಸ್ವತಂತ್ರನಾದಂತಹ ಮನುಷ್ಯನು. In Christ, he is free. ಕ್ರಿಸ್ತನಲ್ಲಿ ಅವನು ಸ್ವತಂತ್ರನು. But he is putting restrictions upon himself. ಆದ್ರೆ ತನ್ನಷ್ಟಕ್ಕೆ ತಾನು ತನಗೋಸ್ಕರವಾಗಿ ತಾನು ಕೆಲವು ರೀತಿಯಾದಂತಹ ನಿರ್ಬಂಧಗಳನ್ನು ಹೇರಿಕೊಳ್ಳುತ್ತಾ ಇದ್ದಾನೆ. These restrictions are so that he may win souls for Christ.
ಆ ನಿರ್ಬಂಧಗಳು ಯಾಕೆ ಎಂಬುದಾಗಿ ನೋಡುವಾಗ ಕ್ರಿಸ್ತನಿಗೋಸ್ಕರವಾಗಿ ಆತ್ಮಗಳನ್ನ ಗೆಲ್ಲುವುದಕ್ಕಾಗಿ. ನೌ ವಾಟ್ ಈಸ್ ದ ಇನ್ಸ್ಪಿರೇಷನ್ ದಟ್ ಹೀ ಡಸ್ ದಿಸ್ ವೆರಿ ಲೋಲಿ ಆಕ್ಟ್? ಈ ಒಂದು ಪ್ರೇರಣೆ, ಈ ಒಂದು ಕಾರ್ಯಕ್ಕೋಸ್ಕರವಾಗಿ ಆ ಒಂದು ಪ್ರೇರಣೆ ಏನಾಗಿದೆ? ಫ್ರಮ್ ವೇರ್ ಹಿ ಇಸ್ ಡ್ರಾಯಿಂಗ್ ಹಿಸ್ ಇನ್ಸ್ಪಿರೇಷನ್, ಈ ಒಂದು ಪ್ರೇರೇಪಣೆಯನ್ನ ಆತನು ಎಲ್ಲಿಂದ ಪಡೆದುಕೊಳ್ಳುತ್ತಾ ಇದ್ದಾನೆ? ಹಿ ಇಸ್ ಡ್ರಾಯಿಂಗ್ ಹಿಸ್ ಇನ್ಸ್ಪಿರೇಷನ್ ಫ್ರಮ್ ಹಿಸ್ ಮಾಸ್ಟರ್, ಫ್ರಮ್ ಹಿಸ್ ಲಾರ್ಡ್ ಅಂಡ್ ಫ್ರಮ್ ಹಿಸ್ ಸೇವಿಯರ್, ಲಾರ್ಡ್ ಅಂಡ್ ಸೇವಿಯರ್ ಜೀಸಸ್ ಕ್ರೈಸ್ಟ್. ಅವನು ತನ್ನ ಒಡೆಯನ್ನು, ತನ್ನ ರಕ್ಷಕನು, ತನ್ನ ಕರ್ತನು ಒಡೆಯನಾದಂತಹ ಯೇಸು ಕ್ರೈಸ್ತನಿಂದ ತನ್ನ ಪ್ರೇರೇಪಣೆಯನ್ನು ಪಡೆದುಕೊಳ್ಳುತ್ತಾ ಇದ್ದಾನೆ. The one who was in the bosom of Father came down to earth to be born in the stinky manger. ತಂದೆಯ ಎದೆಯಲ್ಲಿದ್ದಂತಹ ಒಬ್ಬನೇ ಪುತ್ರನು ಆ ಒಂದು ದುರ್ನಾತ ಒಡೆಯುವಂತಹ ಆ ಒಂದು ಗೋದಲಿಯಲ್ಲಿ ಮಲಗಿಸಲ್ಪಟ್ಟನು. The one who was rich became poor for you and me. ಐಶ್ವರ್ಯವಂತನಾದಂಥವನು ನನಗೋಸ್ಕರವಾಗಿ ನಿನಗೋಸ್ಕರವಾಗಿ ಬಡವನಾದನು. God the Son became the man. ದೇವ ಕುಮಾರನು ಮನುಷ್ಯನಾದನು. The delight of Father, he came into this world and received the wrath of those punishments that you and I should have suffered. ಆ ತಂದೆಯ ಒಂದು ಸಂತೃಪ್ತಿಗೋಸ್ಕರವಾಗಿ ಆತನು ನನಗೋಸ್ಕರವಾಗಿ ನಿನಗೋಸ್ಕರವಾಗಿ ದೇವರ ಕೋಪವನ್ನ ಈ ಲೋಕದಲ್ಲಿ ಪಡೆದುಕೊಂಡನು. Let me remind you, God the Son became the man, not the sinner. ದೇವ ಕುಮಾರನು ಮನುಷ್ಯನಾದರೆ ಹೊರತು ಪಾಪಿ ಆಗಲಿಲ್ಲ ಎಂಬುದಾಗಿ ನಾನು ನಿಮಗೆ ನೆನಪಿಸುತ್ತಾ ಇದ್ದೇನೆ. He was tested and tempted in all manners, yet he was innocent. ಎಲ್ಲದರ ವಿಷಯದಲ್ಲಿ ಕೂಡ ಅವನು ಪರೀಕ್ಷಿಸಲ್ಪಟ್ಟನು, ಶೋಧಿಸಲ್ಪಟ್ಟನು, ಆದರೂ ಸಹ ಆತನು ಆತನು ನಿಷ್ಕಳಂಕನಾಗಿದ್ದನು. That innocent died for you and me, the sinners in this world. ಆ ಒಬ್ಬ ಮುಗ್ಧನಾದಂಥವನು ಪಾಪಿಯಾದಂತಹ ನನಗೋಸ್ಕರವಾಗಿ ಮತ್ತು ನಿನಗೋಸ್ಕರವಾಗಿ ಆತನ ಸತ್ತನು. The mighty one, the royal one, he became the poorest of poor upon this earth. ಸರ್ವಶಕ್ತನು ಒಬ್ಬ ರಾಜಾಧಿರಾಜನಾದಂತಹ ಆತನು ನನಗೋಸ್ಕರವಾಗಿ ನಿನಗೋಸ್ಕರವಾಗಿ ಬಡವರಲ್ಲಿ ಬಡವನಾದನು. He became the lowly. ಆತನು ದೀನನಾದನು. That he may win you and me. ಅದರ ಮುಖಾಂತರವಾಗಿ ಆತನು ನಿನ್ನನ್ನು ಮತ್ತು ನನ್ನನ್ನು ಗೆಲ್ಲಬೇಕೆಂಬುದಾಗಿ. Dear ones, as we look at verse 20, that is what we see. ಇಪ್ಪೇರೆ 20ನೇ ವಚನವನ್ನು ನಾವು ನೋಡುವಾಗ ಅದನ್ನೇ ನಾವು ನೋಡ್ತೇವೆ. And unto the Jews I became as a Jew. ಯಹೂದಿಯರನ್ನು ಸಂಪಾದಿಸಿಕೊಳ್ಳುವುದಕ್ಕೆ ಯಹೂದಿಯರಿಗೆ ಯಹೂದ್ಯನಂತಾದೆನು. With this inspiration of his master, Lord and Savior, Jesus Christ, Paul has now become a lowly. ಈಗ ಆತನ ಒಡೆಯನು ರಕ್ಷಕನು ಗುರುವಾದಂತಹ ಯೇಸು ಕ್ರೈಸ್ತನ ಆ ಒಂದು ದೀನತೆಯು ಈತನಿಗೆ ಬಂತು. For a Jew, he became as a Jew. ಯಹೂದನಿಗೆ ಅವನು ಯಹೂದ್ಯನಂತಾದನು. He knows the restrictions that the law imposes. Dharma shastravu torpadisuvanta athava dharma shastravu heruvanta aa ondu nirbandhagalu athanige gottittu. But without criticizing the law, what he did was he revealed Christ unto them through the law. Dharma shastravannu tikisade avanu adara mukhantravagiye Christananu avarige torpadisidanu. He was free from the law because who is in Christ, he has received freedom. Oh, avanu dharma shastradinda swatantranagiddanu yakendre aatana prishtaninda swatantratiyannu padedukondiddanu. But he has used the law to reveal Christ unto those who were under the law. Adre dharma shastrakke adhinadavarige kristananna prachurapadisuvudakkoskaravagi kristananna thorpadisuvudakkoskaravagi avanu dharma shastrakke adhinadantaru. In epistles we see Paul writing that the law is a teacher.
ಇಲ್ಲಿ ನಾವು ನೋಡ್ತೇವೆ ಆತನ ಅವನ ಬರವಣಿಗೆಗಳಲ್ಲಿ ಧರ್ಮಶಾಸ್ತ್ರವು ಒಬ್ಬ ಉಪಾಧ್ಯಾಯ ಅಂತಿತ್ತು. In verse 21, we see that for the lawless, he became as one. ಇಪ್ಪತ್ತೊಂದನೇ ವಚನದಲ್ಲಿ ನಾವು ನೋಡುವಾಗ ನಿಯಮವಿಲ್ಲದವರನ್ನು ಸಂಪಾದಿಸಿಕೊಳ್ಳುವುದಕ್ಕಾಗಿ ಅವರಿಗೆ ನಿಯಮವಿಲ್ಲದಂತವನಾದನು. The ones who do not obey the law, the lawless who do not have the law, Romans chapter 2 teaches us, we all have the law of conscience. ಈ ಸಮಯದಲ್ಲಿ ನಾವು ನೋಡುವಂತಹ ಸಮಯದಲ್ಲಿ ಯಾರಿಗೆ ಧರ್ಮಶಾಸ್ತ್ರವಿರಲಿಲ್ಲವೋ ಅಥವಾ ಯಾರು ಧರ್ಮಶಾಸ್ತ್ರಕ್ಕೆ ವಿಧೇಯರಾಗ್ತಾ ಇರಲಿಲ್ಲವೋ ರೋಮಾಪುರದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಅವರಿಗೆ ಮನಸ್ಸಾಕ್ಷಿಯೇ ಅವರಿಗೆ ತೀರ್ಪು ಮಾಡುತ್ತಾ ಇತ್ತು. Here Paul he says, I became as without law. ಇಲ್ಲಿ ಪೌಲ್ ಹೇಳ್ತಾನೆ ನಾನು ನಿಯಮವಿಲ್ಲದಂತವನಾದನು. But in parenthesis we read that being not without law to God, but under the law of Christ. ನಾನು ದೇವರ ನಿಯಮವಲ್ಲವನಲ್ಲ ಕ್ರಿಸ್ತರ ನಿಯಮಕ್ಕೊಳಗಾದವನೇ. There are still godly restrictions for Paul. ಇನ್ನೂ ಸಹ ಪೌಲನಲ್ಲಿ ದೈವಿಕವಾದಂತಹ ನಿರ್ಬಂಧಗಳಿದ್ದವು. Though he is reaching out to the Jews who are under law, ಧರ್ಮಶಾಸ್ತ್ರಕ್ಕೆ ಅಧೀನರಾದಂತಹ ಯಹೂದ್ಯರನ್ನು ಅವನು ಸಂಪರ್ಕಿಸುತ್ತಾ ಇದ್ದಾಗ್ಯೂ, though he is reaching out to Gentiles who are not under the law, ಮತ್ತು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲದೇ ಇರುವಂತಹ ಆ ಅನ್ಯರನ್ನು ಅವನು ಸಂಪರ್ಕಿಸುತ್ತಾ ಇದ್ದಾಗ್ಯೂ, it doesn't mean that he is going beyond the restrictions that he has in Christ. ಅದರ ಅರ್ಥ ಕ್ರಿಸ್ತರಲ್ಲಿ ಅವನಿಗಿರುವಂತಹ ನಿರ್ಬಂಧಗಳನ್ನು ದಾಟಿ ಅವನು ಹೋಗ್ತಾ ಇದ್ದಾನೆಂಬುದಾಗಿ ಅಲ್ಲ. When we come to verse 22, we see that to the weak became I as weak. 22ನೇ ವಚನದಲ್ಲಿ ನಾವು ನೋಡುವಾಗ ಬಲವಿಲ್ಲದವರನ್ನು ಸಂಪಾದಿಸುವುದಕ್ಕೆ ಅವರಿಗೆ ಬಲವಿಲ್ಲದವನಾದೆನು. One thing I want you to see carefully, when he says in verse 20, he says, I became as a Jew. 20ನೇ ವಚನವನ್ನ ನೀವು ಗಮನವಿಟ್ಟು ಕೇಳಬೇಕೆಂಬುದಾಗಿ ನಾನು ಆಶಿಸ್ತೇನೆ. ಯಹೂದ್ಯರಿಗೆ ಯಹೂದ್ಯನಂತಾದನು. ಇನ್ 21 ಹಿ ಸೇಸ್ ಆಸ್ ವಿತೌಟ್ ಲಾ. ಮತ್ತು 21ನೇ ವಚನದಲ್ಲಿ ನಾವು ನೋಡ್ತೇವೆ ನಿಯಮವಿಲ್ಲದವನಾದೇನು. ಇನ್ 22 ಹಿ ಸೇಸ್ ಐ ಆಸ್ ವೀಕ್. 22ನೇ ವಚನದಲ್ಲಿ ನಾವು ನೋಡ್ತೇವೆ ಬಲವಿಲ್ಲದವನಾದೇನು. He is not saying that I became a Jew, I became without law, I became weak. ಅದ್ರ ಹೇಳ್ತಾನೆ ಆ ಯಹೂದ್ಯನಾದೆನು ಮತ್ತು ನಿಯಮವಿಲ್ಲದಂತವನಾದೆನು ಮತ್ತು ಬಲವಿಲ್ಲದವನಾದೆನು. He says, I became as, which means that in Christ, those restrictions still apply to Paul. ನಾನು ಹಾಗೆ ಎಂಬುದಾಗಿ ಆತನು ಹೇಳುವಾಗ ನನಗೆ ಕ್ರಿಸ್ತನಲ್ಲಿ ಇನ್ನೂ ಸಹ ಆ ರೀತಿಯಾದಂತಹ ನಿರ್ಬಂಧಗಳಿವೆ ಎಂಬುದಾಗಿ ಅವನು ಹೇಳುತ್ತಾನೆ. Now verse 22 is very critical. 22ನೇ ವಚನ ಬಹಳ ಕ್ಲಿಷ್ಟಕವಾದದ್ದು. What does it mean to be to the weak? ಬಲವಿಲ್ಲದವರಿಗೆ ಬಲವಿಲ್ಲದವರಾದನೆಂಬುದಾಗಿ ಹೇಳುವುದಕ್ಕೆ ಇರುವಂತಹ ಅರ್ಥವೇ? Weak here means weak in understanding. ಇಲ್ಲಿ ಬಲವಿಲ್ಲದವರು ಎಂಬುದಾಗಿ ನೋಡುವಾಗ ಅರ್ಥ ಮಾಡಿಕೊಳ್ಳಕ್ಕೆ ಸಾಧ್ಯವಿಲ್ಲದೆ ಇರುವಂತವರು. ವೀಕ್ ಇನ್ ನಾಲೆಜ್, ಜ್ಞಾನದಲ್ಲಿ ಬಲಹೀನರು. ವೀಕ್ ಇನ್ ವಿಸ್ಡಮ್, ಜ್ಞಾನದಲ್ಲಿ ಅಥವಾ ವಿವೇಕದಲ್ಲಿ ಬಲವಿಲ್ಲದೆ ಇರುವವರು. ಲೈಕ್ ಲಿಟಲ್ ಚಿಲ್ಡ್ರನ್, ಚಿಕ್ಕ ಮಕ್ಕಳ ಹಾಗೆ. ಲುಕ್ ಎಟ್ ಪಾಲ್ ಹೂ ಇಸ್ ಮಾಸ್ಟರ್ ಹೂ ಹ್ಯಾಸ್ ಸ್ಟಡಿಡ್ ಓಲ್ಡ್ ಟೆಸ್ಟ್ಮೆಂಟ್ ಅಟ್ ದ ಫೀಟ್ ಆಫ್ ಗಮಲಿಯಲ್. ಗಮಲಿಯಲ್ನ ಪಾದಗಳ ಬಳಿಯಲ್ಲಿ ಪೌಲನು ಹಳೆ ಒಡಂಬಡಿಕೆಯನ್ನು ಕಲಿತಂತವನು. ಆತನ ಶ್ರೇಷ್ಠವಾದ ಗಮಲಿಯಲ್ನ ಪಾದಗಳಲ್ಲಿ ಹೂ ಹ್ಯಾಡ್ ಲರ್ನ್ ಥಿಂಗ್ಸ್ ಆಫ್ ಫೇತ್ ಫ್ರಮ್ ಲಾರ್ಡ್ ಜೀಸಸ್ ಕ್ರೈಸ್ಟ್. ಕರ್ತನಾದ ಯೇಸು ಕ್ರಿಸ್ತನಿಂದಲೇ ವಿಷಯಗಳನ್ನ ಅದು ಸತ್ಯಾಂಶಗಳನ್ನು ಕಲಿತಂತವನು. So rich in knowledge, understanding and wisdom, ಜ್ಞಾನದಲ್ಲಿಯು ಮತ್ತು ಅರ್ಥ ಮಾಡಿಕೊಳ್ಳುವುದರಲ್ಲಿಯು ವಿವೇಕದಲ್ಲಿಯೂ ಆತನು ಬಹಳ ಐಶ್ವರ್ಯವಂತನಾಗಿದ್ದನು. He says, I became as weak. That is, he says, I became like one who is a child. ಆದ್ರೆ ಅವನು ಹೇಳುವಂತಹ ಮಾತು ಏನಂದ್ರೆ ಬಲವಿಲ್ಲದಂತವರಿಗೋಸ್ಕರವಾಗಿ ನಾನು ಅವರ ಹಾಗೆ
ಬಲವಿಲ್ಲದಂತವನಾದೆನು. He says, I became like a child to win children. ಮಕ್ಕಳನ್ನು ಗೆಲ್ಲುವುದಕ್ಕೋಸ್ಕರವಾಗಿ ನಾನು ಮಕ್ಕಳಂತ ಆದೆನು. Dear ones, what Paul says in verse 23, I do for the gospel's sake. ಪ್ರಿಯರೇ, 23ನೇ ವಚನದಲ್ಲಿ ಪೌಲ್ ಏನ್ ಹೇಳ್ತಾನಂದ್ರೆ, ನಾನು ಇತರ ಸಂಗಡ ಸುವಾರ್ತೆಯ ಫಲದಲ್ಲಿ ಪಾಲುಗಾರನಾಗುವುದಕ್ಕೋಸ್ಕರ. Whatever I do it for gospel's sake by all means. ನಾನು ಏನೇ ಮಾಡಿದ್ರು ಸಹ ಸುವಾರ್ತೆಗೋಸ್ಕರವಾಗಿ ಎಲ್ಲಾ ವಿಷಯಗಳಲ್ಲಿ ಸಹ ಮಾಡುವಂತವನಾಗಿದ್ದೇನೆ. But not going out of the limits that I have in Christ. ನನಗೆ ಕ್ರಿಸ್ತನಲ್ಲಿ ಇರುವಂತಹ ಆ ಒಂದು ಮಿತಿಗೆ ಹೊರತುಪಡಿಸಿ ಅಲ್ಲ. Dear ones, to reach out to the unsaved, you don't have to go to them with what they do, that is their involvement in sin. ಪ್ರಿಯರೇ, ನೀವು ಅವಿಶ್ವಾಸಿಗಳನ್ನ ಅಥವಾ ರಕ್ಷಣೆ ಹೊಂದದೇ ಇರುವಂತವರನ್ನ ಅವರ ಬಳಿಗೆ ನೀವು ಸಂಪರ್ಕಿಸುವುದಕ್ಕೋಸ್ಕರವಾಗಿ ಅವರು ಮಾಡುವಂತಹ ಪಾಪಗಳಲ್ಲಿ ನೀವು ಅವರಲ್ಲಿ ಒಳಗೆ ಒಳಗೊಳ್ಳಬೇಕೆಂಬುದಾಗಿ ಇಲ್ಲ. ಬಟ್ ವಿ ನೀಡ್ ಟು ರೀಚ್ ಔಟ್ ವೇರ್ ದೇ ಆರ್. ಆದ್ರೆ ನಾವು ಅವರೆಲ್ಲಿದ್ದಾರೋ ಅಲ್ಲಿಗೆ ನಾವು ತಲುಪಬಹುದು. ರಿವೀಲ್ ದಟ್ ದೇ ಆರ್ ಇನ್ ದ ಡಾರ್ಕ್ನೆಸ್ ಅಂಡ್ ಇನ್ ದ ವ್ಯಾಲಿ ಆಫ್ ಡೆತ್ ಬಿಕಾಸ್ ಆಫ್ ಸಿನ್. ಅವರು ಪಾಪದ ನಿಮಿತ್ತವಾಗಿ ಅಂಧಕಾರದಲ್ಲಿದ್ದಾರೆ ಮತ್ತು ಮರಣದ ಕಣಿವೆಯಲ್ಲಿದ್ದಾರೆ ಎಂಬುದಾಗಿ ಅವರಿಗೆ ನೆನಪಿಸಿ. ಲೀಡ್ ದೆಮ್ ಥ್ರೂ ದ ಗಾಸ್ಪಲ್ ಟು ದ ಲೈಟ್ ಆಫ್ ಕ್ರೈಸ್ಟ್. ಸುವಾರ್ತೆಯ ಮುಖಾಂತರವಾಗಿ ಅವರಿಗೆ ಕ್ರಿಸ್ತನ ಬೆಳಕಿನ ಕಡೆಗೆ ನಡೆಸಿರಿ. Dear brothers and sisters, today as we are here to launch the gospel messages in Kannada language, ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಈ ಸಾಯಂಕಾಲ ವೇಳೆಯಲ್ಲಿ ಕನ್ನಡ ಭಾಷೆಯಲ್ಲಿ ಸುವಾರ್ತಾ ಸಂದೇಶಗಳನ್ನ ಬಿಡುಗಡೆ ಮಾಡುವುದಕ್ಕೋಸ್ಕರವಾಗಿ ನಾವಿಲ್ಲಿರುವಾಗ, ಒನ್ ಆಫ್ ದಿ ಐಡಿಯಾಸ್ ಆಫ್ ಯೂಸಿಂಗ್ ದಿ ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ ಇಸ್, ಈ ಸಾಮಾಜಿಕವಾದಂತಹ ಜಾಲತಾಣಗಳ ಒಂದು ಪ್ಲಾಟ್ಫಾರ್ಮ್ ಅನ್ನ ವೇದಿಕೆಯನ್ನ ಉಪಯೋಗಿಸುವುದಕ್ಕೋಸ್ಕರವಾಗಿ ಇರುವಂತಹ ಒಂದು ಕಾರಣ, many of us we have on WhatsApp and Facebook good morning, good evening and other kinds of groups. ನಮಗೆ ಗುಡ್ ಮಾರ್ನಿಂಗ್ ಗುಡ್ ಈವ್ನಿಂಗ್ ಹೇಳುವಂತಹ ಫೇಸ್ಬುಕ್ ಮತ್ತು ವಾಟ್ಸ್ಆಪ್ ನ ಗ್ರೂಪ್ಗಳು ನಮ್ಮಲ್ಲಿ ಇವೆ. ದ ಗ್ರೂಪ್ಸ್ ಆಫ್ ಅವರ್ ಕ್ಲಾಸ್ಮೇಟ್ಸ್ ಆಫ್ ಸ್ಕೂಲ್, ಕ್ಲಾಸ್ಮೇಟ್ಸ್ ಆಫ್ ಕಾಲೇಜಸ್ ಅಂಡ್ ವರ್ಕ್ ಪ್ಲೇಸ್. ನಮ್ಮ ಶಾಲೆಯಲ್ಲಿ ಸಹ ವಿದ್ಯಾರ್ಥಿಗಳು, ಕಾಲೇಜಿನಲ್ಲಿ ಇರುವಂತಹ ಸಹ ವಿದ್ಯಾರ್ಥಿಗಳು ಮತ್ತು ನಾವು ಕೆಲಸ ಮಾಡುವಂತಹ ಸ್ಥಳದಲ್ಲಿ ಕೆಲಸ ಮಾಡುವಂತಹ ಸಹೋದ್ಯೋಗಿಗಳು, ಅವರ್ ಫ್ರೆಂಡ್ಸ್, ಅವರ್ ರಿಲೇಟಿವ್ಸ್, ನಮ್ಮ ಸ್ನೇಹಿತರು, ನಮ್ಮ ಬಂಧುಗಳು, who keep on putting those messages, unwanted messages, ಬೇಡದೇ ಇರುವಂತಹ ಆ ರೀತಿಯಾದಂತಹ ಸಂದೇಶಗಳನ್ನ ಅವರು ಹಾಕುತ್ತಾ ಇರುತ್ತಾರೆ. Online gospel ministry comes out with 2-minute messages of short gospel which can bring them to the knowledge of Christ. Online gospel ministries na 2 nimishad sandesha avaranna Christana rakshane gyanad kadege nadisodakke sadhya. These messages can be used as tools by believers. Vishwasigalinda ಈ ಒಂದು ಸಂದೇಶಗಳನ್ನ ಒಂದು ಸಲಕರಣೆಗಳನ್ನಾಗಿ ಉಪಯೋಗಿಸಬಹುದು. This can be a helping hand for us as we reach out to the unreached in Karnataka. ಕರ್ನಾಟಕದಲ್ಲಿ ತಲುಪಲ್ಪಡದೇ ಇರುವಂತಹ ಸ್ಥಳಗಳಿಗೆ ತಲುಪುವುದಕ್ಕೋಸ್ಕರವಾಗಿ ಈ ಒಂದು ಸಂದೇಶಗಳು ನಮಗೆ ಒಂದು ಸಹಾಯ ಹಸ್ತವಾಗಿರುತ್ತವೆ. By all means, let us reach out to those without crossing the limits that we have in Christ. ನಮಗೆ ಕ್ರಿಸ್ತನಲ್ಲಿರುವಂತಹ ಮಿತಿಗಳನ್ನು ದಾಟದೆ ಎಲ್ಲಾ ವಿಧದಲ್ಲಿಯೂ ಕೂಡ ಅವರನ್ನು ಸಂಧಿಸಲಿಕ್ಕೆ ಪ್ರಯತ್ನಿಸೋಣ. May Lord help us and guide us and bless us through this word. ದೇವರ ತಾನೇ ಈ ಒಂದು ವಾಕ್ಯಗಳನ್ನ ಆಶೀರ್ವಿಸಲಿ, ಇದರ ಮುಖಾಂತರವಾಗಿ ನಮ್ಮನ್ನು ಮಾರ್ಗದರ್ಶನ ಮಾಡಲಿ. Dear ones, as we proceed to the launch of the first episode, I request our dear brother Ezekiel Jacob to pray for the word as well as for this ministry and the launch of the first episode.
ನಾವು ಮೊದಲನೆಯ ಒಂದು ಎಪಿಸೋಡ್ ಅನ್ನ ಮೊದಲನೆಯ ಸಂಚಿಕೆಯನ್ನ ಬಿಡುಗಡೆ ಮಾಡಿದಂತಹ ಸಮಯದಲ್ಲಿ ಈ ಬಿಡುಗಡೆಯ ಕಾರ್ಯಕ್ಕೋಸ್ಕರವಾಗಿ ಮತ್ತು ಕರ್ತನ ಆಶೀರ್ವಾದಕ್ಕಾಗಿಯೂ ಮತ್ತು ದೇವರ ವಾಕ್ಯದ ಸಂದೇಶಕ್ಕಾಗಿಯೂ ದೇವರ ಸೇವಕರಾದ ಸಹೋದರ ಎಜಕೇಲ್ ಜೇಕಬ್ ಅವರನ್ನ ಪ್ರಾರ್ಥಿಸಬೇಕೆಂಬುದಾಗಿ ನಾನು ಕೇಳಿಕೊಳ್ಳುತ್ತೇನೆ. Yes, brother. Greetings to you all in the precious name of Jesus Christ. It is joy to be here with the online gospel ministries. I give thanks to the Lord for this team, Brother Richie, who has called me and contacted me about the Canada gospel ministries. ಕನ್ನಡ ಸುವಾರ್ತಾ ಸೇವೆಗೋಸ್ಕರವಾಗಿ ನಾನು ಕಾಂಟ್ಯಾಕ್ಟ್ ಮಾಡಿ ನನಗೆ ಫೋನ್ ಮಾಡಿದಂತಹ ಸಹೋದರ ರಿಚಿಗೋಸ್ಕರವಾಗಿ ನಾನು ವಂದಿಸ್ತೇನೆ. ಅಂಡ್ ಇವನ್ ಬ್ರದರ್ ಜಾನ್ಸನ್ ಆಲ್ಸೋ ಇನ್ವಾಲ್ವ್ಡ್ ಇನ್ ದೇವನ್ನ ಓಲ್ ಟೀಮ್ ಹಿಯರ್ ಫ್ರಮ್ ಪುಣೆ ಅಸೆಂಬ್ಲಿ. ಇಟ್ಸ್ ವೆರಿ ಜಾಯ್ ಟು ನೋ ದಟ್ ದೇರ್ ಬರ್ಡನ್ ಫಾರ್ ದಿ ಆನ್ಲೈನ್ ಶಾರ್ಟ್ ಮಿನಿಸ್ಟ್ರೀಸ್. ಮತ್ತೆ ಸರ್ ಜಾನ್ಸನ್ ಅವರಿದ್ದಾರೆ ಮತ್ತು ಸಹೋದರ ದೇವನ್ನ ಪುಣೆಯಲ್ಲಿ ಇರುವಂತಹ ಸಭೆ ಎಲ್ಲಾ ತಂಡದವರು ಸಹ ಇಲ್ಲಿ ಇರುವಂತದನ್ನು ನೋಡ್ಲಿಕ್ಕೆ ಮತ್ತು ಈ ಒಂದು ಆನ್ಲೈನ್ ಸುವಾರ್ತಾ ಸೇವೆಯಲ್ಲಿ ಅವರಿಗಿರುವಂತಹ ಭಾರವನ್ನು ನೋಡ್ಲಿಕ್ಕೆ ಬಹಳ ಸಂತೋಷ ಉಂಟಾಗ್ತದೆ. ಎಸ್ಪೆಷಲಿ ವಾಟ್ ಹ್ಯಾಪನ್ಸ್ ಯು ನೋ ದರ್ ಇಸ್ ನೋ ಟೈಮ್ ದೀಸ್ ಡೇಸ್ ಫಾರ್ ದ ಪೀಪಲ್ ಟು ಲಿಸನ್ ಆರ್ ರೀಡ್ ಫಾರ್ ಮೋರ್ ದೆನ್ ಒನ್ ಆರ್ ಟೂ ಮಿನಿಟ್ಸ್. ಒಂದು ಅಥವಾ ಎರಡು ನಿಮಿಷಕ್ಕಿಂತ ಹೆಚ್ಚಾಗಿ ಓದುವುದಕ್ಕೋ ಅಥವಾ ಕೇಳಿಸಿಕೊಳ್ಳುವುದಕ್ಕೋ ಜನರಿಗೆ ಸಮಯ ಇಲ್ಲ. You send any message, any audio, video, or any written message, if it is more than 1 or 2 minutes, people will not read or they will skip it. ಯಾವುದೇ ಸಂದೇಶವನ್ನು ಕಳಿಸಿ, audio message ಆಗಲಿ, video message ಆಗಲಿ, 2 ನಿಮಿಷಕ್ಕಿಂತ ಹೆಚ್ಚಾಗಿರುವುದಾದ್ರೆ ಜನರು ಅದನ್ನ ಬಿಟ್ಬಿಡ್ತಾರೆ. I am glad that the Lord has put in the burden here. Within a short 2 minutes program, there will be a message, and specially that to the people of unreached. ಈ ಸಮಯದಲ್ಲಿ 2 ನಿಮಿಷದ ಒಳಗೆ ತಲುಪಲ್ ಪಡದೇ ಇರುವಂತಹ ಜನರಿಗೋಸ್ಕರವಾಗಿರುವಂತಹ ಸಂದೇಶವನ್ನ ಕೊಡುವುದಕ್ಕೋಸ್ಕರವಾಗಿ ಕರ್ತನ ಕೊಟ್ಟಂತಹ ಭಾರಕ್ಕೋಸ್ಕರವಾಗಿ ನಾನು ಸಂತೋಷ ಉಳ್ಳವನಾಗಿದ್ದೇನೆ. As they are continuing the vernacular languages and now reached Karnataka as a Kannada language. ಅವರು ತಮ್ಮ ಬೇರೆ ಬೇರೆ ಪ್ರಾದೇಶಿಕ ಭಾಷೆಗಳನ್ನ ತಲುಪುತ್ತಾ ಈಗ ಕರ್ನಾಟಕದ ಕನ್ನಡ ಭಾಷೆಗೆ ಅವರು ಬಂದಿದ್ದಾರೆ. ಇಟ್ ಇಸ್ ಮೈ ಹಂಬಲ್ ಅಂಡ್ ಪ್ರೇಯರ್ ಅಂಡ್ would be a petition to the Lord, the all Indian languages which we see on the rupee note, that all languages come into this online gospel ministry. Nanna deena prarthane mattu kartanige deena mure idagide navu rupai note nalli eshtu bhashe nottevo ashtu bhasheyalli saha online ministry barlikagutte kartana tane sahaya madli. These are the major languages all understand in a nation. ಇವು ಬಹಳ ಪ್ರಾಮುಖ್ಯವಾದಂತಹ ಭಾಷೆಗಳು. ಇವು ದೇಶದಲ್ಲಿ ಎಲ್ಲರೂ ಸಹ ಅರ್ಥ ಮಾಡಿಕೊಳ್ಳುವಂತಹ ಭಾಷೆಗಳು. We have heard a wonderful word from Brother Johnson P. ಸರ್ ಜಾನ್ಸನ್ ಅವರಿಂದ ಬಹಳ ಅದ್ಭುತವಾದಂತಹ ಸಂದೇಶವನ್ನು ಸಹ ನಾವು ಕೇಳಿಸಿಕೊಂಡಿದ್ದೇವೆ. Paul became as they were to share gospel. ಪೌಲನು ಅವರು ಹೇಗೆ ಇದ್ರು ಅವರ ರೀತಿಯಲ್ಲಿಯೇ ಸುವಾರ್ತೆ ಸಾರ್ಲಿಕ್ಕೋಸ್ಕರವಾಗಿ ಅವರ ರೀತಿಯಲ್ಲಿ ಅದ ಕೀಪಿಂಗ್ ದ ಲಾ ಇನ್ ಮೈಂಡ್ ಧರ್ಮಶಾಸ್ತ್ರ ಅಥವಾ ಒಂದು ಶಾಸ್ತ್ರವನ್ನು ಮನಸ್ಸನ್ನು ಇಟ್ಟುಕೊಂಡು. ಟುಡೇ ವಿ ಆಲ್ಸೋ ಕೀಪ್ ಲಾ ಆಫ್ ಅ ನೇಷನ್ ಇನ್ ಅವರ್ ಮೈಂಡ್ ಅಂಡ್ ಬಿಕಮ್ ಆಸ್ ದೇ ಆರ್ ಅಂಡ್ ಶೇರ್ ಗಾಸ್ಪಲ್ ಟು ದೆಮ್. ಈ ದಿನ ನಮ್ಮ ದೇಶದ ಕಾನೂನನ್ನ ನಮ್ಮ ದೇಶದ ನಿಯಮವನ್ನ ನಾವು ಮನಸ್ಸನ್ನು ಇಟ್ಟುಕೊಂಡವರಾಗಿ ಅವ್ರು ಹೇಗಿದ್ದಾರೋ ಆ ರೀತಿಯಲ್ಲಿ ಅವರಿಗೆ ಸುವಾರ್ತಿನ ಸಾರುವಂತವರಾಗಿರಬೇಕು. ಮೇ ಗಾಡ್ ಬ್ಲೆಸ್ ದಿಸ್ ವಂಡರ್ಫುಲ್ ಮಿನಿಸ್ಟ್ರಿ ಫಾರ್ ದ ಎಕ್ಸ್ಟೆನ್ಷನ್ ಆಫ್ ದ ಕಿಂಗ್ಡಮ್ ಆಫ್ ಗಾಡ್. ಈ ಅದ್ಭುತವಾದಂತಹ ಸೇವೆಯನ್ನ ಕರ್ತನ ತಾನೇ ತನ್ನ ರಾಜ್ಯದ ವಿಸ್ತರಣೆಗೋಸ್ಕರವಾಗಿ ಆಶೀರ್ವದಿಸಲಿ. ಇಟ್ಸ್ ಮೈ ಟೈಮ್ ಟು ಡೆಡಿಕೇಟ್ ದಿಸ್ ಮಿನಿಸ್ಟ್ರಿ ಕನ್ನಡ ಮಿನಿಸ್ಟ್ರಿ ಇನ್ ದ ಹ್ಯಾಂಡ್ಸ್ ಆಫ್ ದ ಲಾರ್ಡ್. ಈ ಕನ್ನಡ ಸೇವೆ ಕರ್ತನ ಕೈಗಳಿಗೆ ಸಮರ್ಪಿಸುವಂತದ್ದು ನನ್ನ ಒಂದು ಕರ್ತವ್ಯವಾಗಿದೆ. Many evangelists, elders and responsible brother and sister joined from Karnataka from the bottom of heart. I thank everyone. ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಸಭಾ ಹಿರಿಯರು ಸುವಾರ್ತಿಕರು ಸಹೋದರ ಸಹೋದರಿಯರು ಇದಕ್ಕೆ ಸೇರಿದ್ದಾರೆ. ಅವರಿಗೆ ನಮ್ಮ ಹೃದಯದ ಅಂತರಾಳದಿಂದ ಕರ್ತನ ಹೆಸರಿನಲ್ಲಿ ನಾವು ವಂದಿಸುವಂತರಾಗಿದ್ದೇವೆ. As I pray and dedicate this ministry, I would like to pray directly in Kannada. ನಾನು
ಒಂದು ಸೇವೆಯನ್ನ ಪ್ರಾರ್ಥಿಸಿ ಸಮರ್ಪಿಸುವಾಗ ನಾನು ಕನ್ನಡದಲ್ಲಿ ನೇರವಾಗಿ ಪ್ರಾರ್ಥಿಸ್ತೇನೆ. Shall we pray? Yes. Brother Johnson, is there anything? Shall I pray and dedicate? Please, brother. Yes, brother. Please. Yeah. Thank you so much. ಪ್ರೀತಿ ಸ್ವರೂಪನಾದ ದೇವರೇ, ನಿನ್ನ ನಾಮಕ್ಕೆ ನಾವು ಸ್ತೋತ್ರ ಸಲ್ಲಿಸುವರಾಗಿದ್ದೇವೆ. ಇವತ್ತಿನ ಸಂಜೆ ವೇಳೆಗಾಗಿ ಕೋಟ್ಯಾನು ಕೋಟಿ ಸ್ತೋತ್ರ. ನಮ್ಮ ರಕ್ಷಕನು ಒಡೆಯನಾದಂತ ಯೇಸು ಕ್ರಿಸ್ತನ ಮೂಲಕ ಈ ಸಂಜೆ ವೇಳೆಯಲ್ಲಿ ನಿನ್ನ ಪಾದ ಬಳಿ ಬರುವಂತೆ ನಮಗೆ ಕೊಟ್ಟಂತ ಅವಕಾಶಕ್ಕಾಗಿ ವಂದನೆ ಸಲ್ಲಿಸುತ್ತೇವೆ. ನಮ್ಮ ಪ್ರಿಯ ಸಹೋದರರು ಪುಣೆಯಲ್ಲಿರುವಂತಹ ಸಭೆಯಿಂದ ರಿಚಿ ಅವರು, ಜಾನ್ಸನ್ ಅವರು, ದೇವನ್ನ, ಇನ್ನು ಅನೇಕ ಸಹೋದರರು ಇದರ ಹಿಂದೆ ಇದ್ದಾರೆ, ಔರಂಗಾಬಾದ್ನಲ್ಲಿರುವಂತಹ ರೆಕಾರ್ಡಿಂಗ್ ಟೀಮ್ ಅವರು ಎಲ್ಲರೂ ಸೇರಿ ಈ ಭಾರವನ್ನು ಹೊತ್ತು 2 ನಿಮಿಷಗಳ ಮೂಲಕ ಅನೇಕ ಅನ್ಯರನ್ನು ಮುಚ್ಚುವಂತೆ ತುಂಬಾ ಕ್ಲುಪ್ತವಾದಂತಹ ಸಂದೇಶಗಳನ್ನು ಅವರ ಮಧ್ಯದಲ್ಲಿ ಕರೆದುಕೊಂಡು ಹೋಗಬೇಕಂತ. ಹೌದು ಸ್ವಾಮಿ, ಅನ್ಯರಿಗೆ ನಾವು ಗಂಟೆಗಟ್ಟಲೆ ಸ್ವಾರ್ಥ ಹೇಳ್ತಾ ಇದ್ರೆ ಕೆಲವಷ್ಟು ಜನ ಕೇಳಿ ಕೆಲವೊಂದು ಒಂದು ಕಿವಿಯಿಂದ ಬಿಟ್ಟು ಒಂದು ಕಿವಿಯಿಂದ ಕೇಳುವರಾಗಿರುತ್ತಾರೆ. ಆದ್ರೆ ಇವತ್ತು ಈ ಸುಂದರವಾದಂತ ದರ್ಶನ ನಿಮ್ಮ ಮಕ್ಕಳಲ್ಲಿ ಕೊಟ್ಟಿದ್ದಕ್ಕೆ ಸ್ತೋತ್ರ. ಬರುವ ದಿನಗಳಲ್ಲಿ ಕರ್ನಾಟಕದ ಪ್ರತಿ ಮೂಲೆಗಳಲ್ಲಿ ಶಿರು ಸಂದೇಶದ ಕಿರು ಸಂದೇಶದ ಮೂಲಕ ಇನ್ನೂ ಮುಟ್ಟದಂತ ಜನರನ್ನು ಮುಟ್ಟುವಂತೆ ವಾಟ್ಸಪ್ ಮೂಲಕ ಅನೇಕರಿಗೆ ಸಂದೇಶ ಹೋಗುವಂತೆ ಸಹಾಯ ಮಾಡು. ಬೇರೆ ಬೇರೆ ಭಾಷೆಗಳಲ್ಲಿ ಇದನ್ನು ಅವರು ಪ್ರಾರಂಭಿಸಿ ಕರ್ನಾಟಕ ರಾಜ್ಯಕ್ಕೆ ಪ್ರವೇಶಿಸುವಂತೆ ಸಹಾಯ ಮಾಡಿದೀಯಾ. ನಿನ್ನನ್ನು ಅರಿತಂತ ಮಕ್ಕಳ ಒಂದು ಕುಟುಂಬ ಅನ್ನುವ ಈ ಏಕ ಕುಟುಂಬದ ಸಂದೇಶ ಎಷ್ಟು ಆನಂದವಾದ ನಾವು ನೋಡಿ ಹರ್ಷಿಸ್ತಾ ಇದ್ವಿ ಸ್ವಾಮಿ. ಯಾವುದೇ ಭಾಷೆ ಆದರೂ, ಯಾವುದೇ ದೇಶವಾದರೂ, ಯಾವುದೇ ಜನಾಂಗವಾದರೂ ಕ್ರಿಸ್ತನಲ್ಲಿ ಒಂದಾಗಿದ್ದೇವೆ, ನಿನಗೆ ಸ್ತೋತ್ರ. ಬರುವ ದಿನಗಳಲ್ಲಿ ಈ ಸಂದೇಶಗಳು ಪ್ರಭಾವಿತವಾಗಿ ಕ್ರಿಸ್ತ ನಂಬದವರ ಹೃದಯದಲ್ಲಿ ಬಾಣದಂತೆ ತಗುಲುವಂತೆ, ಅವರನ್ನು ಮುಟ್ಟುವಂತೆ, ಅವರ ಜೀವನವನ್ನು ಬದಲಾಯಿಸುವಂತೆ ಸಹಾಯ ಮಾಡಿ. ಈ ಸೇವೆಯನ್ನು, ಆನ್ಲೈನ್ ಗಾಸ್ಪಲ್ ಮಿನಿಸ್ಟ್ರಿ ಕನ್ನಡ ಸೇವೆಯನ್ನು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಮುಟ್ಟುವಂತೆ, ಭಾರತ ದೇಶದ ಎಲ್ಲೆಲ್ಲಿ ಕನ್ನಡ ಮಾತಾಡುತ್ತಿದೆ ಅವ್ರಿಗೆ ಮುಟ್ಟುವಂತೆ ಸಹಾಯ ಮಾಡಬೇಕಾಗಿ ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ಇದನ್ನು ಸಮರ್ಪಣೆ ಮಾಡಿ ದೀನತೆಯಿಂದ ಆಶೆಯಿಂದ ಪ್ರಾರ್ಥನೆ ಮಾಡಿ ಬೇಡಿದ್ದೇವೆ ತಂದೆಯೇ. ಆಮೇನ್. ನಮ್ಮ ತಂದೆಯಾದ ದೇವರ ಪ್ರೀತಿ, ಕರ್ತನಾದ ಯೇಸು ಕ್ರಿಸ್ತನ ಕೃಪೆ, ಪವಿತ್ರಾತ್ಮದ ಅನ್ಯೋನ್ಯತೆ, ಆನ್ಲೈನ್ ಗಾಸ್ಪಲ್ ಮಿನಿಸ್ಟ್ರಿಯ ಜೊತೆಗೆ ಈಗಲೂ ಯಾವಾಗಲೂ ಸದಾಕಾಲವಾತನು ಬರುವಂತ ತನಕ ಜೊತೆಯಾಗಿರಲಿ. ಆಮೇನ್. Thank you, brother. Thank you, dear brother. Brother Ezekiel Jacob, first time I met him in Mumbai. Brother, you're mute. Yes, yes, brother. Can you hear me? Yes, brother, please. Ezekiel Jacob orna nanu motta modaledagi Mumbai alli meeti ade. This was when we were recording for Jeevan Jal programs. Now adu avu Jeevan Jal ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದಂತ ಸಮಯದಲ್ಲಿ ದೀಸ್ ಆರ್ ಟೆಲಿವಿಷನ್ ಪ್ರೋಗ್ರಾಮ್ಸ್ ಆಫ್ ಹಾಫ್ ಎನ್ ಅವರ್ ಡ್ಯೂರೇಷನ್ ವಿಚ್ ಹ್ಯಾವ್ ಬೀನ್ ಟೆಲಿಕಾಸ್ಟೆಡ್ ಆನ್ ಶುಭ ಸಂದೇಶ್ ಟಿವಿ ಚಾನೆಲ್. ಈ ಶುಭ ಸಂದೇಶ್ ಟಿವಿ ಚಾನೆಲ್ ಮುಖಾಂತರವಾಗಿ ಇದು ಅರ್ಧ ಗಂಟೆಯ ಸುವಾರ್ತ ಪ್ರಸರಣ ಕಾರ್ಯಕ್ರಮವಾಗಿ ಅವರು ಬಿತ್ತರಿಸುತ್ತಾರೆ. ಅಂಡ್ ಆಸ್ ಐ ವಾಸ್ ಗೋಯಿಂಗ್ ಥ್ರೂ ಫಸ್ಟ್ ಕೊರಿಂಥಿಯನ್ಸ್ ಚಾಪ್ಟರ್ 9 ವರ್ಸ್ 19-23 ಐ ವಾಸ್ ರಿಮೆಂಬರಿಂಗ್ ಹಿಮ್. 1 ಕೊರಿಂಥ 9:19-23 ವಚನವನ್ನ ನಾನು ಧ್ಯಾನಿಸ್ತಾ ಇರುವಂತಹ ಸಮಯದಲ್ಲಿ ಈ ಅವರನ್ನ ನೆನೆಸ್ಕೊಳ್ತಾ ಇದ್ದೆ. He won't miss a chance to preach gospel to anyone who comes in contact with him. ಅವರೊಟ್ಟಿಗೆ ಯಾರೆಲ್ಲ ಸಂಪರ್ಕಕ್ಕೆ ಬರ್ತಾರೋ ಅವರಿಗೆ ಸುವಾರ್ತೆ ಸಾರುವುದನ್ನು ಎಂದಿಗೂ ಸಹ ತಪ್ಪಿಸಿಕೊಳ್ಳೋದಿಲ್ಲ. Traveling in a cab, he will share gospel with the cab driver. ಕ್ಯಾಬ್ ನಲ್ಲಿ ಪ್ರಯಾಣಿಸ್ತಾ ಇರುವಾಗ ಕ್ಯಾಬ್ ಡ್ರೈವರ್ ನೊಟ್ಟಿಗೆ ಅವರು ಸುವಾರ್ತೆ ಸಾರ್ತಾರೆ. He's traveling in a train, he will be sharing gospel to the person who is sitting next to him. ಅಥವಾ ರೈಲಿನಲ್ಲಿ ಪ್ರಯಾಣ ಮಾಡುವಾಗ ಅವರ ಪಕ್ಕದಲ್ಲಿ ಕುಳಿತಿದ್ದಂತವರ ಬಳಿಯಲ್ಲಿ ಸುವಾರ್ತೆ ಸಾರ್ತಾರೆ. Buying some fruits or something, he will be sharing gospel with him. ಅಥವಾ ಕೆಲವು ಹಣ್ಣುಗಳನ್ನು ಏನಾದರೂ ಕೊಂಡುಕೊಳ್ಳುವಾಗ ಅವರೊಟ್ಟಿಗೂ ಸಹ ಸುವಾರ್ತೆ ಸಾರ್ತಿರ್ತಾರೆ. Thank you, brother, for joining with us. ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಕ್ಕೋಸ್ಕರವಾಗಿ ಸಹೋದರರಿಗೆ ವಂದನೆಗಳು. Dear ones, let us look at the first episode of Karnataka's gospel message. Kannada ee ondu dhvani mudrikeyanna motta modalane dhvani mudrikeyanna naavu nodikollona. Jaya koduva devarige koti koti
ಎಲ್ಲರಿಗೂ ಕ್ರಿಸ್ತೇಸುವಿನಲ್ಲಿ ಪ್ರೀತಿಯ ವಂದನೆಗಳು. ಮನೆಯಲ್ಲಿ ತಂದೆ ತಾಯಿಗಳು ತಮ್ಮ ಸ್ವಂತ ಮಕ್ಕಳೊಂದಿಗೆ ಅನೇಕ ರೀತಿಯಲ್ಲಿ ಮಾತಾಡುವುದುಂಟು. ಕೆಲವು ಸಾರಿ ನಿಧಾನವಾಗಿ, ಕೆಲವು ಸಾರಿ ಗಟ್ಟಿಯಾಗಿ, ಕೆಲವು ಸಾರಿ ಆಧಾರದಿಂದ, ಮತ್ತು ಕೆಲವು ಸಾರಿ ಆಜ್ಞಾಪಿಸಿ ಮಾತಾಡುವುದುಂಟು. ಹಾಗೆಯೇ ದೇವರು ಮನುಷ್ಯರೊಂದಿಗೆ ಅನೇಕ ರೀತಿಯಲ್ಲಿ ಮಾತನಾಡುತ್ತಾನೆ. ಪರಿಶುದ್ಧ ಗ್ರಂಥವಾದ ಸತ್ಯವೇದದಲ್ಲಿ ಅಪೊಸ್ತಲರ ಕೃತ್ಯಗಳು 17:30 ವಚನದಲ್ಲಿ ಆ ಅಜ್ಞಾನ ಕಾಲಗಳನ್ನು ದೇವರು ಲಕ್ಷ್ಯಕ್ಕೆ ತರಲಿಲ್ಲ, ಈಗಲಾದರೂ ಆತನು 4 ದಿಕ್ಕಿನಲ್ಲಿರುವ ಮನುಷ್ಯರೆಲ್ಲರೂ ತನ್ನ ಕಡೆಗೆ ತಿರುಗಿಕೊಳ್ಳಬೇಕೆಂದು ಅಪ್ಪಣೆ ಕೊಡುತ್ತಾನೆ. ಈ ವಚನದಲ್ಲಿ ದೇವರು ಮನುಷ್ಯರೊಂದಿಗೆ ತಾಳ್ಮೆಯಿಂದ ಮಾತನಾಡುತ್ತಿಲ್ಲ, ಬದಲಾಗಿ ಆಜ್ಞಾಪಿಸುತ್ತಿದ್ದಾನೆ. ತಿಳುವಳಿಕೆ ಇಲ್ಲದ ಕಾಲದಲ್ಲಿ, ಅಂದರೆ ನಮಗೆ ಜ್ಞಾನವಿಲ್ಲದ ಸಮಯದಲ್ಲಿ ಮನಸ್ಸಿಗೆ ತಂದುಕೊಳ್ಳುವುದಿಲ್ಲ. ಆದರೆ ಈಗ ಎಲ್ಲ ಕಡೆಯಲ್ಲಿ ಎಲ್ಲರೂ ಮಾನಸಾಂತರ ಹೊಂದಬೇಕೆಂದು ಆಜ್ಞಾಪಿಸುತ್ತಾನೆ. ಒಬ್ಬ ಮನುಷ್ಯನ ಜೀವಿತದಲ್ಲಿ ಮಾನಸಾಂತರ ಉಂಟಾಗುವುದು ತಾನು ದೇವರೊಂದಿಗೆ ತಪ್ಪು ಮಾಡಿದ್ದೇನೆ ಎಂಬ ತಿಳುವಳಿಕೆ ಬರುವಾಗ ಮಾನಸಾಂತರ ಎಂದರೇನು? ತಾನು ಮಾಡಿದ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ಪಶ್ಚಾತ್ತಾಪ ಪಡುವುದೇ ಮಾನಸಾಂತರ. ನನ್ನನ್ನು ಕೇಳುತ್ತಿರುವ ಪ್ರಿಯರೇ, ನಮ್ಮ ಜೀವಿತದಲ್ಲಿ ಇದುವರೆಗೆ ಮಾನಸಾಂತರ ಉಂಟಾಗದಿದ್ದರೆ ಇಲ್ಲಿಯವರೆಗೂ ಅವಕಾಶ ಕೊಟ್ಟಿದ್ದಾನೆ. ಮಾನಸಾಂತರ ಹೊಂದಿ ತಮ್ಮ ಪಾಪಗಳನ್ನು ಬಿಟ್ಟು ಬಿಡುವಂತೆ, ಯೇಸು ಕ್ರಿಸ್ತನನ್ನು ತಮ್ಮ ಜೀವಿತದಲ್ಲಿ ರಕ್ಷಕನನ್ನಾಗಿ ಅಂಗೀಕರಿಸುವಂತೆ ನಮ್ಮೆಲ್ಲರನ್ನೂ ದೇವರು ಆಶೀರ್ವದಿಸಲಿ. Thank you, brethren, for joining with us for the launch of the first episode. ಈ ಮೊದಲನೆಯ ಸಂಚಿಕೆಯನ್ನ ಬಿಡುಗಡೆ ಮಾಡುವಾಗ ನೀವು ನಮ್ಮೊಟ್ಟಿಗೆ ಸೇರಿದಕ್ಕೋಸ್ಕರವಾಗಿ ಪ್ರಿಯರೇ, ನಿಮ್ಮೆಲ್ಲರನ್ನ ಸಹ ವಂದಿಸುವಂತವರಾಗಿದ್ದೇವೆ. As you all have been added or you have joined the group for Gospel for Karnataka, you will start receiving these messages every day morning. ಪ್ರತಿದಿನ ಮುಂಚಾನೆ ವೇಳೆಯಲ್ಲಿ ನೀವೆಲ್ಲರೂ ಸಹ ಸೇರಿದಂತಹ ಕರ್ನಾಟಕಕ್ಕೋಸ್ಕರವಾಗಿ ಸುವಾರ್ತೆ ಎಂಬಂತಹ ಗುಂಪಿನಲ್ಲಿ ನೀವು ಈ ಸಂದೇಶಗಳನ್ನು ಪಡೆದುಕೊಳ್ಳುತ್ತೀರಿ. We encourage you to prepare your own group of your friends and colleagues and you can share these gospels with them. ನೀವು ನಿಮ್ಮ ಸ್ವಂತ ಗುಂಪುಗಳನ್ನ ಕ್ರಿಯೇಟ್ ಮಾಡಿ ನಿಮ್ಮ ಸಹೋದ್ಯೋಗಿಗಳು ಜೊತೆಯಲ್ಲಿ ಓದುತ್ತಾ ಇರುವಂತಹ ವಿದ್ಯಾರ್ಥಿಗಳು ಇವರನ್ನ ಒಂದು ಗುಂಪು ಮಾಡಿ ನೀವು ಅವರಿಗೂ ಸಹ ಈ ಸುವಾರ್ತ ಸಂದೇಶಗಳನ್ನ ಹಂಚಿಕೊಳ್ಳಬೇಕೆಂಬುದಾಗಿ ನಾವು ನಿಮ್ಮನ್ನು ಪ್ರೋತ್ಸಾಹಿಸುತ್ತೇವೆ. As we come to the close of this program, before we go to the closing, we have an introduction of the team. And before that, we have a song which will be sung by Brother Samuel Devkumar. Now, ಮುಗಿಸುವುದಕ್ಕಿಂತ ಮುಂಚಿತವಾಗಿ ಈ ಒಂದು ಕಾರ್ಯಕ್ರಮದ ಪರಿಚಯ ಇದೆ, ಅದಕ್ಕಿಂತ ಮುಂಚಿತವಾಗಿ ನಮಗೆ ಸದರ ಸ್ಯಾಮ್ಯಲ್ ದೇವಕುಮಾರ್ ಇಂದ ಒಂದು ಹಾಡನ್ನ ನಾವು ಕೇಳಲಿದ್ದೇವೆ. ಕೇಳಿಸ್ತಾ ಇದೆಯಲ್ವಾ? ಯಾ ಕೇಳಿಸ್ತಾ ಇದೆ. ಥ್ಯಾಂಕ್ ಯು. ಹಾಡುವೆ ಕೊಂಡಾಡುವೆ ಶ್ರೇ
ಜೀವದ ಜಯ ಮಾಲೆಯು ನನ್ನ ಕೊರಳಿಗೆ ತಾಹಾಕಲು ತನ್ನನ್ನು ತಾನೇ ಗುಜೆಯ ಮರಣಕ್ಕೆ ಅರ್ಪಿಸಿದ ತನ ಜೀವದ ಜಯ ಮಾಲೆಯು ನನ್ನ ಕೊರಳಿಗೆ ತಾಹಾಕಲು ತನ್ನನ್ನು ತಾನೇ ಕ್ರೂಜೆಯ ಮರಣಕ್ಕೆ ಅರ್ಪಿಸಿದ ತನ ದೇವಾದಿದೇವನ ರಾಜಾದಿರಾಜನ ಹಾಡುವೆ ಕೊಂಡಾಡುವೆ ಶ್ರೇಯಸ್ಸು ಕ್ರಿಸ್ತನ ಕುಂದಾದ ಕರುಣೆ ಎನ್ನೇನೆ ಇರಿಸಿ ಸಂತೋಷ ಸಂಗೀತವ ನನ್ನಲ್ಲಿ ಹರಸಿ ಮರೆಯಾಗಿ ನಡೆಸಿ ಸಲುಹಿದ ದನ ಕುಂದಾದ ಕರುಣೆ ಎನ್ನೇನೆ ಇರಿಸಿ ಸಂತೋಷ ಸಂಗೀತವ ನನ್ನಲ್ಲಿ ಹರಸಿ ಮರೆಯಾಗಿ ನರಸಿ ಸಲುಹಿದ ತನ ದೇವಾದಿ ದೇವನ ರಾಜಾದಿ ರಾಜನ ಹಾಡುವೆ ಕೊಂಡಾಡುವೆ ಶ್ರೀ ಯೇಸು ಕ್ರಿಸ್ತನ ನನ್ನ ಪಾಪಕ್ಕೆ ನನ್ನ ಪ್ರಾಣವ ಬೇಟ ದೇವನ ನನ್ನ ಪಾಪಕ್ಕೆ ನನ್ನ ಪ್ರಾಣವ ಬೇಟ ದೇವನ ಬೇಟ ದೇವನ ಹಾಡುವೆ ಕೊಂಡಾಡುವೆ ಶ್ರೀ ಯೇಸು ಕ್ರಿಸ್ತನ ಶ್ರೀ ಯೇಸು ಕ್ರಿಸ್ತನ Thank you, brother. Now, brother, now, dear ones, let me introduce the team OGM Online Gospel Ministry to you. Mute, brother. The Online Gospel Ministers da tandavanna nimage parichayisutteve. Greetings to you all in mighty and matchless name of our Lord and Savior, Jesus Christ. In these days of pandemic, as there is difficulty in spreading the gospel among the unreached, some of the brethren from the assemblies received the burden from the Lord to spread the gospel. Online Gospel Ministry is sharing these messages through WhatsApp and other social media platforms. When Brother Richie Telugu received the burden to share the gospel to the far unreached regions of Maharashtra, like in Nanded, he was prayerfully waiting upon the Lord for the guidance. He is on wheelchair since his childhood because of 59 fractures in his body. But the great salvation that he has received in the name of our Lord and Savior, Jesus Christ,
has continuously motivated him to work and spread the word of gospel. With much prayers and after having a discussion with Brother Reville, they started this ministry. Brother Reville De Silva. Brother is in fellowship with Aurangabad Chavni Assembly, and under the guidance of the assembly, he is preaching the word in assembly and around the local assemblies. Brother is recording messages in Marathi even in late hours after his tight schedule at work. Brother P. Johnson. He was teacher by profession. He obeyed and committed himself with his family for full-time work according to the call he received from the Lord in 2017. He was commended on 23rd September 2017 by the assemblies of Dapuri and Dehu Road in Pune. Brother Amritpal, he is resident of Sri Ganganagar in Rajasthan. He is from a Punjabi family, and at his very young age, his father was called home by the Lord. Brother is working and studying. He is also ministering the word in local assembly. By grace of our dear Lord, brother is translating the messages in Punjabi language. Brother Kumaravel. He comes from a staunch Hindu background. In his youth, he has studied Vedas and was a regular visitor with his father to Ramkrishna Math. At a gospel meeting in 1985, he received Lord Jesus Christ as his personal savior. He grew in faith even after persecution and difficulties. He obeyed Lord and was baptized in 1989, and he received a job in railways. After receiving a call for full-time work, brother has left his job in 2019 and is now in full-time ministry. Brother is translating these messages in Tamil. Brother Sanish Pumala is from Kerala, who is now residing in Bihar and working in a school as a teacher. He is serving the Lord in Sahibganj, Bihar, along with his family as an elder of the local assembly. Being a good musician, Lord is using him in the ministry in Bihar. Brother is translating these messages in Malayalam. Brother Junior Jairaj. In 2004, he was commended for the ministry by the local assembly in Bangalore. He is translating the messages for us in Kannada. Brother Joseph. He is an elder of ACCA Assembly in Hyderabad. A good Bible teacher, he is translating the messages in Telugu for us. Brother Manhar Christi. By grace of Lord, he is serving him in Khanvil, which is situated in Union Territory of Dadra Haveli and Daman Diu. He is ministering among the Adivasis at the borders of Maharashtra and Gujarat. He is translating messages in Gujarati. Brother Stephen Sampson is in fellowship with Shiloh Assembly, Parel, Mumbai. He is younger son of dear evangelist Brother Philip Sampson, who has went to be with the Lord. An expert in music, he can play any musical instrument. He produces songs which are published in his YouTube channel by his own name. Brother is helping us in technical support and lending his songs for the ministry. Brother Wilson Christie. He is son of Brother Manhar Christie. He is a student and he is providing technical support to the team. He has been a good helping hand to his father in the ministry. Dear brethren, Lord had been very kind towards the ministry. Brother Kamal Mura has joined us from Assam. He is a full-time servant of the Lord, serving Lord in Barpathar in Golaghat district. Brother has taken the responsibility of translating these messages in Assamese language. Brother Sahiram Naik, who is from Rajasthan
He is working and also translating for us the messages in Bagri language, which is a local dialect of Rajasthan. Brother Milan Sana, he is a full-time servant of the Lord, serving him in West Bengal at Kosba, Kolkata. He has taken up the responsibility of translating these messages into Bengali language. Brother Amit Adhikari, he is assisting Brother Milan Sana in technical works. Brother Siddhan Lepcha, he comes from a Buddhist background and accepted Lord as his personal savior. Now he is a full-time evangelist serving Lord in Bhutan, where there are 4 assemblies. Brother has taken the responsibility of translating these messages into Dzongkha language, which is a local language of Bhutan. Brother Tashi Lama, he is also from Buddhist background and he has received Lord as his personal savior. He is now serving Lord full-time as an evangelist. He was serving Lord in Nepal, then he shifted his work to Darjeeling, and he is now also serving Lord in Eastern Nepal region. There are 12 children who are brought up by him. He is translating the messages for us in Nepali language. Brother Chandan Barua from Jharkhand, he is serving Lord in Jharkhand and not yet commended by the assembly. He is translating the messages for us in Sadri language, which is an Adivasi language of Jharkhand. Finally, dear brethren, as we read in 2 Thessalonians chapter 3 verse 1, Paul writes, "Finally, brethren, pray for us that the word of the Lord may have free course and be glorified, even as it is with you." We, the team of OGM Online Gospel Ministry, we pray that this ministry may be a helping hand or a tool which will assist you in your ministry. Thank you. Greetings to you all. Thank you, dear ones. As we have come to the close of this program, before we go to the closing prayer, I want to thank all of you who have taken out time to be with us in this prayer meeting. ಈ ಕಾರ್ಯಕ್ರಮವನ್ನ ಮುಗಿಸೋದಕ್ಕಿಂತ ಮುಂಚಿತವಾಗಿ ಸೇರಿ ಬಂದಂತಹ ನಿಮ್ಮೆಲ್ಲರಿಗೂ ಸಹ ನಿಮ್ಮ ಸಮಯವನ್ನು ತೆಗೆದುಕೊಂಡು ಇದರಲ್ಲಿ ಭಾಗವಹಿಸಿದ್ದಕ್ಕೋಸ್ಕರವಾಗಿ ನಿಮ್ಮೆಲ್ಲರನ್ನು ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದಿಸುವಂತವನಾಗಿದ್ದೇನೆ. Lord has been good and kind to all of us in all these days of pandemic. ಈ ಒಂದು ಮಹಾಮಾರಿಯ ಸಮಯದಲ್ಲಿ ಕರ್ತನು ನಮ್ಮೆಲ್ಲರೂ ಸಹ ಬಹಳ ಒಳ್ಳೆಯವನಾಗಿದ್ದಾನೆ. And the way he has guided the team OGM in this ministry, we thank Lord. ಈ ಓಜಿಎಂ ನ ಈ ಒಂದು ಸೇವೆಯಲ್ಲಿ ಕರ್ತನ ತಾನೇ ಸಹಾಯ ಮಾಡಿದಕ್ಕೋಸ್ಕರವಾಗಿ ನಾವು ಕರ್ತನಿಗೆ ವಂದಿಸುವಂತವರಾಗಿದ್ದೇವೆ. We thank dear brother Devanna uncle who is with us and who had done the opening prayer for us. ನಮಗೋಸ್ಕರವಾಗಿ ಪ್ರಾರಂಭದ ಪ್ರಾರ್ಥನೆ ಮಾಡಿದಂತಹ ನಮ್ಮ ಜೊತೆಲಿರುವ ನಮ್ಮ ಸಹೋದರ ದೇವನವರಿಗೋಸ್ಕರ ವಂದಿಸುತ್ತೇವೆ. We thank Brother Samuel Devakumar who sang the 2 songs. ಎರಡು ಹಾಡುಗಳನ್ನು ಹಾಡಿದಂತ ಸಹೋದರ ಸ್ಯಾಮ್ಯಲ್ ದೇವಕುಮಾರ್ ಅವರಿಗೆ ವಂದನೆಯನ್ನು ತಿಳಿಸುತ್ತೇವೆ. We thank Brother Ezekiel for his valuable time and his prayer through which we have been much encouraged. ಮತ್ತು ಸಹೋದರ ಎಜೆಕಿಯಲ್ ಜೇಕಬ್ ಅವರು ತಮ್ಮ ಸಮಯವನ್ನು ಕೊಟ್ಟು ಆ ಒಂದು ಮೌಲ್ಯವುಳ್ಳಂತ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಅವರ ಪ್ರಾರ್ಥನೆ ಮುಖಾಂತರವಾಗಿ ನಾವೆಲ್ಲರೂ ಸಹ ಪ್ರೋತ್ಸಾಹಿಸಲ್ಪಟ್ಟಿದ್ದೇವೆ. ಅವರನ್ನು ಸಹ ನಾವು ವಂದಿಸುವಂತವರಾಗಿದ್ದೇವೆ. Dear brethren, we sincerely request you to remember us in your prayers and use these gospel messages for the glory of the Lord. ಪ್ರಿಯ ಸಹೋದರರೆ, ನಿಮ್ಮೆಲ್ಲರನ್ನು ಸಹ ಬಹಳವಾಗಿ ಕೇಳಿಕೊಳ್ಳುವಂತದ್ದೇನೆಂದ್ರೆ ನಮಗೋಸ್ಕರವಾಗಿ ಪ್ರಾರ್ಥಿಸ್ರಿ ಮತ್ತು ಈ ಸುವಾರ್ಥ ಸಂದೇಶಗಳನ್ನ ನೀವು ಉಪಯೋಗಿಸಿಕೊಳ್ಬೇಕೆಂಬುದಾಗಿ ನಾವು ಕೇಳಿಕೊಳ್ಳುತ್ತೇವೆ. Let us close this meeting with a word of prayer and I request Brother Basavaraj to close this meeting with a prayer. ನಾವು ಈ ಪ್ರಾರ್ಥನೆಯನ್ನು ಈ ಒಂದು ಕೂಟವನ್ನ ಪ್ರಾರ್ಥನಾ ಪೂರ್ವಕವಾಗಿ ನಾವು ಮುಗಿಸಿಕೊಳ್ಳೋಣ. ಕೊನೆಯದಾಗಿ ಸಹೋದರ ಬಸವರಾಜ್ ಅವರು ಪ್ರಾರ್ಥನೆ ಮಾಡಿ ಈ ಕೂಟವನ್ನು ಮುಗಿಸಬೇಕೆಂಬುದಾಗಿ ನಾನು ಕೇಳಿಕೊಳ್ಳುತ್ತೇನೆ. And as we go to the prayer, let me now finally thank our dear brother Jairaj. Right from word one to the last one, he has been translating continually for us. Thank you so much. Thank you, brother. Let us go to the closing prayer. Brother Basavaraj. ಬ್ರದರ್ ಕೇಳಿಸ್ತಾ ಇದೆಯಲ್ಲ? ಕೇಳಿಸ್ತಾ ಇದೆ.
ಪ್ರಾರ್ಥನೆ ಮಾಡಿಕೊಳ್ಳೋಣ. ಉನ್ನತನು ಮಹೋನ್ನತನು ಅತ್ಯುನ್ನತ ಸಿಂಹಾಸನದಲ್ಲಿ ಆಸೀನರೂಢನಾಗಿ ಸರ್ವಕಾಲಕ್ಕೂ ಸರ್ವ ಯುಗಗಳಲ್ಲಿಯೂ ದೊರೆತನ ಮಾಡುವಂತಹ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಈ ಒಂದು ಅತ್ಯಮೂಲ್ಯ ಸಮಯಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಕರ್ತನೆ, ನೀವು ಶ್ರೇಷ್ಠನು ಪರಿಶುದ್ಧನಾಗಿರ್ತಕ್ಕಂತಹ ದೇವರು ಕರ್ತನೆ, ಆ ಒಂದು ಮಹಾ ಪದವಿಯನ್ನು ನಮಗೋಸ್ಕರವಾಗಿ ತ್ಯಜಿಸಿ ಲೋಕಕ್ಕೆ ಬರೆದು ಮಾಡಿಕೊಂಡು ಬಂದದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಕರ್ತನೆ, ಆದಿಯಲ್ಲಿಯೇ ಅಂತ್ಯವನ್ನ ತಿಳಿದಂತಹ ದೇವರು ನೀವು ಆಗಿರುವುದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಈ ಒಂದು ಲೋಕಕ್ಕೆ ಕರ್ತನೆ ಅಸ್ಥಿವಾರವನ್ನು ಹಾಕುವುದಕ್ಕಿಂತ ಮುಂಚಿತವಾಗಿಯೇ ಮನುಷ್ಯನ ಜೀವಿತದ ಎಲ್ಲಾ ದಿವಸಗಳನ್ನ ನೀವು ಅವಲೋಕಿಸಿ ಆತನ ಅಂತ್ಯವನ್ನು ಗಮನಿಸಿ ಆತನ ಒಂದು ಬಲಹೀನಾವಸ್ಥೆಯಲ್ಲಿ ಆತನಿಗೆ ಪುನಃ ನಿನ್ನ ಒಂದು ಬಳಿಗೆ ಸೇರುವುದಕ್ಕೆ ಒಂದು ಮಹಾ ಯೋಜನೆಯನ್ನ ನೀವು ರೂಪಿಸಿರ್ತಕ್ಕಂತ ದೇವರಾಗಿರುವುದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಕರ್ತನೆ, ಆ ಒಂದು ಯೋಜನೆಗನುಸಾರವಾಗಿ ಕಾಲವು ಪರಿಪೂರ್ಣವಾದಾಗ ನಿಮ್ಮ ಪ್ರಿಯ ಕುಮಾರನು ನಮ್ಮ ರಕ್ಷಕನಾಗಿರ್ತಕ್ಕಂಥ ಯೇಸು ಕ್ರಿಸ್ತನನ್ನ ಈ ಲೋಕಕ್ಕೆ ಕಳುಹಿಸಿಕೊಟ್ಟು ಆತನ ಮೂಲಕವಾಗಿ ಆ ಒಂದು ಮಹಾಯಜ್ಞವನ್ನು ಪರಿಪೂರ್ಣಗೊಳಿಸಿರುವುದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಕರ್ತನೆ, ಈ ಒಂದು ಶುಭ ಸಮಾಚಾರವನ್ನ ಲೋಕದ ಎಲ್ಲಾ ಜನರಿಗೆ ತಲುಪಿಸುವುದಕ್ಕೋಸ್ಕರವಾಗಿ ಆ ಒಂದು ಸದುದ್ದೇಶದಿಂದ ಕರ್ತನೆ ಅನೇಕ ಒಂದು ಕರ್ತನೆ ಒಂದು ಓಜಿಎಂ ಟೀಮ್ಗೆ ಕರ್ತನೆ ನೀವು ಕೊಟ್ಟಂತ ಒಂದು ಪ್ರೇರೇಪಣೆಗಾಗಿ ನಿಮಗೆ ಸ್ತೋತ್ರ ಸಲ್ಲಿಸುತ್ತೇವೆ. ನಿಮ್ಮೊಂದು ವಾಕ್ಯಗಳಲ್ಲಿ ನಾವು ನೋಡ್ತೇವೆ, ಶುಭ ಸಮಾಚಾರವನ್ನು ತಂದು ಸಮಾಧಾನವನ್ನು ಸಾರುವ ದೂತನ ಪಾದಗಳು ಎಷ್ಟೋ ಅವು ಆ ಕರ್ತನೆ ಅವು ರಮ್ಯವಾಗಿವೆ ಎಂಬುದಾಗಿ ನಾವು ನೋಡ್ತೇವೆ. ಕರ್ತನೆ, ಆ ರೀತಿಯಾಗಿ ಈ ಒಂದು ಅತ್ಯದ್ಭುತವಾಗಿರ್ತಕ್ಕಂತ ಒಂದು ಸೇವೆಯನ್ನ ಈ ಒಂದು ಅನೇಕ ದೇವದಾಸರ ಮೂಲಕವಾಗಿ ಪ್ರೇರೇಪಣೆಯನ್ನು ಕೊಟ್ಟು ಪ್ರಾರಂಭಿಸಿರುವುದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸುತ್ತೇವೆ. ಕರ್ತನೆ, ಈ ಒಂದು ಸದುದ್ದೇಶದಿಂದ ಪ್ರಾರಂಭಿಸಲ್ಪಟ್ಟಿರ್ತಕ್ಕಂತ ಈ ಒಂದು ಸೇವೆಯು ಕರ್ತನೆ ನಿಮ್ಮ ಒಂದು ಎರಡನೇ ಬರೋಣದವರೆಗೂ ಅದು ಕರ್ತನೆ ಮುನ್ಸಾಗ್ಲಿಕ್ಕಾಗುವಂತೆ ಅದಕ್ಕೆ ನೀವೇ ಕರ್ತನೆ ಸಹಾಯವನ್ನ ಕೊಟ್ಟು ಎಲ್ಲಾ ರೀತಿಯ ಅನುಕೂಲತೆಗಳನ್ನು ಕೊಟ್ಟು ನಡೆಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಕರ್ತನೆ, ಕರ್ನಾಟಕ ರಾಜ್ಯದ ಪ್ರತಿಯೊಂದು ಮನೆಗಳಿಗೂ ಪ್ರತಿಯೊಂದು ಮನಗಳಿಗೂ ಈ ಒಂದು ಸುವಾರ್ತೆಯು ತಲುಪಿ ಕರ್ತನೆ ಅನೇಕರ ಒಂದು ನಿತ್ಯತ್ವವನ್ನು ಇದು ಬದಲಿಸಲಿಕ್ಕಾಗುವಂತೆ ನೀವು ಕೃಪೆಯನ್ನು ಅನುಗ್ರಹಿಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಮತ್ತು ಕರ್ತನೆ, ಈ ಒಂದು ಓಜಿಎಂ ನಲ್ಲಿ ಕೆಲಸ ಮಾಡತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರನ್ನ ನಿಮ್ಮ ಕೈಗಳಿಗೆ ಒಪ್ಪಿಸಿಕೊಡುತ್ತೇವೆ. ಅವರಿಗೆ ಕರ್ತನೆ ಒಂದು ಪವಿತ್ರಾತ್ಮ ಸಹಾಯವನ್ನು ಅನುಗ್ರಹಿಸಿಕೊಡು. ಈ ಒಂದು ಸೇವೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅನುಕೂಲತೆಗಳನ್ನು ಒದಗಿಸಿಕೊಡಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಕರ್ತನೆ, ಇಲ್ಲಿ ಕರ್ತನೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಸೇವೆಯು ಫಲಪ್ರದಾಯಕವಾಗಿರ್ಲಿಕ್ಕಾಗುವಂತೆ ಕೃಪೆಯನ್ನು ಅನುಗ್ರಹಿಸಿಕೊಡು. ಮತ್ತು ಕರ್ತನೆ, ಸೇರಿ ಬಂದಿರತಕ್ಕಂಥ ಪ್ರತಿಯೊಬ್ಬರನ್ನ ಇನ್ನೊಂದು ಆವೃತ್ತಿ ನಿಮ್ಮ ಕೈಗಳಿಗೆ ಒಪ್ಪಿಸಿಕೊಡುತ್ತಾ ಈ ಒಂದು ಸೇವೆ ನಿಮ್ಮ ಕೈಗಳು ಒಪ್ಪಿಸಿಕೊಡುತ್ತಾ ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನ ನಮ್ಮ ಕರ್ತನಾಗಿರ್ತಕ್ಕಂಥ ಯೇಸು ಕ್ರಿಸ್ತರ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿರುತ್ತೇವೆ ನಮ್ಮ ಸ್ವಗಿ ತಂದೆಯಾದ ದೇವರೇ.